गुड आफ्टरनून स्टूडेंट्स, ऑल ऑफ यू गुड आफ्टरनून माय डियर फर्स्ट ईयर स्टूडेंट्स। इन अ लास्ट वीडियो इन ऑर्गेनिक केमिस्ट्री वी डिस्कस्ड व्हाट इज हेटेरोलिटिक क्लीवेज एंड व्हाट इज होमोलिटिक क्लीवेज। होमो मीन्स सेम, होमोलिटिक क्लीवेज विथ एन एग्जाम्पल, हेटेरोलिटिक क्लीवेज विथ एन एग्जाम्पल, फ्री रेडिकल्स विथ एन एग्जाम्पल, अर्थ आयता। अंड आलो ऐसोमेरिज्म अल्ली नावु स्टीरियो ऐसोमेरिज्म अंड टाइप्स। स्टीरियो ऐसोमेरिज्म अंद्रे एनु? टू टाइप्स स्टीरियो ऐसोमेरिज्म अल्ली, दट इज ऑप्टिकल ऐसोमेरिज्म अंड जोमेट्रिकल ऐसोमेरिज्म विथ एन एग्जाम्पल्स नावु डिस्कस माड्तीवि। इन टुडेस वीडियो विल डिस्कस व्हाट इज कार्बोकेटायन, व्हाट इज कार्बोनानायन एग्जाम्पल्स, व्हाट इज कार्बीन्स एग्जाम्पल, व्हाट आर इलेक्ट्रोफाइल्स एग्जाम्पल्स, व्हाट आर न्यूक्लियोफाइल्स एग्जाम्पल्स। ಇವೆಲ್ಲ ಏನಿವೆಲ್ಲ? ಈ ಕಾರ್ಬೋಕ್ಯಾಟಾನ್ ಆಗಿರಬಹುದು, ಫ್ರೀ ರೆಡಿಕಲ್ ಆಗಿರಬಹುದು, ಅಥವಾ ದಟ್ ಈಸ್ ಎಲೆಕ್ಟ್ರೋಫೈಲ್ಸ್ ಆಗಿರಬಹುದು, ನ್ಯೂಕ್ಲಿಯೋಫೈಲ್ಸ್ ಆಗಿರಬಹುದು, ಕಾರ್ಬನಾಯನ್ಸ್ ಆಗಿರಬಹುದು, ಕಾರ್ಬೋಕ್ಯಾಟಾನ್ ಆಗಿರಬಹುದು, ಇವೆಲ್ಲ ಏನು? ದಟ್ ಈಸ್ ರಿಯಾಕ್ಷನ್ ಇಂಟರ್ಮೀಡಿಯೇಟ್ಸ್ ಡ್ಯೂರಿಂಗ್ ಕೆಮಿಕಲ್ ರಿಯಾಕ್ಷನ್, ರಿಯಾಕ್ಷನ್ ಇಂಟರ್ಮೀಡಿಯೇಟ್ಸ್। ನಾವು ಆಲ್ರೆಡಿ ಫ್ರೀ ರೆಡಿಕಲ್ ವಿತ್ ಅನ್ ಎಕ್ಸಾಂಪಲ್ ಡಿಸ್ಕಸ್ ಮಾಡಿದ್ದಾಗಿರುತ್ತೆ। ನೆಕ್ಸ್ಟ್ ಇಟ್ಸ್ ವೆರಿ ಇಂಪಾರ್ಟೆಂಟ್, ದಟ್ ಈಸ್ ಕಾರ್ಬೋಕ್ಯಾಟಾಯನ್। ಏನಲ್ಲಿ ಕಾರ್ಬೋಕ್ಯಾಟಾಯನ್ What is carbocation? A group of atoms containing a carbon atom bearing a positive charge. Arthaita? A group of atoms. A group of atoms containing a carbon atom. A group of atoms containing a carbon atom bearing a positive charge is called carbocation. ದಟ್ ಕಾರ್ಬನ್ ಆಟಮ್ ಬೇರಿಂಗ್ ಎ ಪಾಸಿಟಿವ್ ಚಾರ್ಜ್ ಇಸ್ ಕಾಲ್ಡ್ ಆಸ್ ಕಾರ್ಬೋಕ್ಯಾಟನ್। ಮರಿಬಾರ್ದು, ನೀವು ಎಷ್ಟು ದಿವಸ ಕೆಮಿಸ್ಟ್ರಿ ಓದ್ತಿರೋ ಅಷ್ಟು ದಿವಸ ಬೇಕಾಗತ್ತೆ ನಿಮಗೆ। ಫ್ರೀ ರಾಡಿಕಲ್ ವಿತ್ ಅನ್ ಎಕ್ಸಾಂಪಲ್, ಯಾವ ಥರ ಹೋಮೋಲಿಸಿಸ್ ಆಗುತ್ತೆ, ಯಾವ ಥರ ಹೆಟ್ರೋಲಿಸಿಸ್ ಆಗುತ್ತೆ, ಹೋಮೋಲಿಸಿಸ್ ಆದಾಗ ಏನೆಲ್ಲ ಫಾರ್ಮ್ ಆಗುತ್ತೆ, ಹೆಟ್ರೋಲಿಸಿಸ್ ಆದಾಗ ಏನೆಲ್ಲ ಫಾರ್ಮ್ ಆಗುತ್ತೆ, ಅರ್ಥ ಆಯ್ತಾ? ಕಾರ್ಬೋಕ್ಯಾಟನ್ ಅಂದ್ರೇನು, ಕಾರ್ಬನನ್ ಅಂದ್ರೇನು, ಅರ್ಥ ಆಯ್ತಾ? ಕಾರ್ಬಿನ್ ಅಂದ್ರೇನು, ಎಲೆಕ್ಟ್ರೋಫೈಲ್ಸ್ ಅಂದ್ರೇನು, ನ್ಯೂಕ್ಲಿಯೋಫೈಲ್ಸ್ ಅಂದ್ರೆ ಎಕ್ಸಾಂಪಲ್ ಪರ್ಫೆಕ್ಟ್ ಆಗಿ ಕೊಡ್ಬೇಕು ನೀವು, ಅರ್ಥ ಆಯ್ತಾ? ಕಾರ್ಬೋಕ್ಯಾಟ ಅಂದ್ರೆ ಗೊತ್ತಾಯ್ತಾನೆ, ಒಂದು ಗ್ರೂಪ್ ಆಫ್ ಆಟಮ್ಸ್ ಅಲ್ಲಿ ಕಾರ್ಬನ್ ಆಟಮ್ ಇರಬೇಕು, ಅದ್ರ ಮೇಲೆ ಅದು ಪಾಸಿಟಿವ್ ಚಾರ್ಜ್ ಹೊಂದಿರಬೇಕು, ದಟ್ ಆರ್ ಕಾಲ್ಡ್ ಆಸ್ ಕಾರ್ಬೋಕ್ಯಾಟಾಯನ್ಸ್। ಎಕ್ಸಾಂಪಲ್ CH3+ ಮೀಥೈಲ್ ಕಾರ್ಬೋಕ್ಯಾಟಾಯನ್ ಅಂತಿದೆ, ಏನೇಳಿ? ಮೀಥೈಲ್ ಕಾರ್ಬೋಕ್ಯಾಟಾಯನ್, ದಟ್ ಈಸ್ ಈಥೈಲ್ ಕಾರ್ಬೋಕ್ಯಾಟಾಯನ್, ಈಥೈಲ್ ಕಾರ್ಬೋಕ್ಯಾಟಾಯನ್, ಅರ್ಥ ಆಯ್ತಾ? ಪ್ರೊಪೈಲ್ ಕಾರ್ಬೋಕ್ಯಾಟಾಯನ್, ಪ್ರೊಪೈಲ್ ಕಾರ್ಬೋಕ್ಯಾಟಯಾನ್, ಅರ್ಥ ಆಯ್ತಾ? ನೆಕ್ಸ್ಟ್ ಇವೆಲ್ಲ, ಇದು ಸೆಕೆಂಡ್ ಪ್ರೈಮರಿ ಕಾರ್ಬೋಕ್ಯಾಟಯನ್ಸ್, ಇದು ಸೆಕೆಂಡರಿ ಕಾರ್ಬೋಕ್ಯಾಟಯನ್, ದಿಸ್ ಆರ್ ಟೆರ್ಷರಿ ಕಾರ್ಬೋಕ್ಯಾಟಯನ್, CH3 ಅರ್ಥ ಆಯ್ತಾ? ಟೆರ್ಷರಿ ಕಾರ್ಬೋಕ್ಯಾಟಾಯನ್ ನೋಡಿ, ಪ್ರತಿಯೊಂದರ ಮೇಲೆ ಪಾಸಿಟಿವ್ ಚಾರ್ಜ್ ಇದೆ। ಎ ಗ್ರೂಪ್ ಆಫ್ ಆಟಮ್ಸ್ ಕಂಟೈನಿಂಗ್ ಎ ಕಾರ್ಬನ್ ಆಟಮ್ ಬೇರಿಂಗ್ ಎ ಪಾಸಿಟಿವ್ ಚಾರ್ಜ್, ಎ ಗ್ರೂಪ್ ಆಫ್ ಆಟಮ್ಸ್ ಕಂಟೈನಿಂಗ್ ಕಾರ್ಬನ್ ಆಟಮ್ ಬೇರಿಂಗ್ ಎ ಪಾಸಿಟಿವ್ ಚಾರ್ಜ್, ಅರ್ಥ ಆಯ್ತಾ? ಇದು 1 ಡಿಗ್ರಿ ಕಾರ್ಬೋಕ್ಯಾಟಾಯನ್, ಇದು ಅಷ್ಟೇ 1 ಡಿಗ್ರಿ ಕಾರ್ಬೋಕ್ಯಾಟಾಯನ್,
இது 2 டிகிரி கார்போ கேட்டயன் இது 3 டிகிரி கார்போ கேட்டயன் थ्री डिग्री कार्बोकेटन टर्शियरी कार्बोकेटन सेकेंडरी कार्बोकेटन प्राइमरी सर प्राइमरी कार्बोकेटन यहा कार्बन आटम मेले पॉजिटिव चार्ज पॉजिटिवली चार्ज कार्बन आटम डायरेक्ट कार्बन आटम के अटैच आगे दट आर कॉल्ड एज प्राइमरी कार्बन स्टैंडर्ड पॉजिटिवली चार्ज कार्बन आटम डायरेक्ट अटैच आगे प्राइमरी पॉजिटिवली चार्ज कार्बोकेटन इज डायरेक्ट अटैच टू कार्बन आटम सेकेंडरी कार्बोकेटन The positively charged carbon atom is directly attached to three carbon atoms and this called as tertiary carbocation. ये तरह three different types of carbocations हैं। इधर methyl carbocation, ethyl carbocation, propyl carbocation, अर्थात ये तरह dimethyl carbocation, trimethyl carbocation। अर्थात ये तरह अर्थात ये दिया that is methyl carbocation। प्रोपाइल कार्बोकेटायन डाइमिथाइल कार्बोकेटायन ट्राइमिथाइल कार्बोकेटायन ट्राइमिथाइल कार्बोकेटायन कार्बोकेटायन्स कार्बोकेटायन विथ एग्जांपल अर्थ आगे कार्बोकेटायन्स द पॉजिटिवली चार्ज कार्बन एटम इज अंडरगोइंग एसपी टू हाइब्रिडाइजेशन हाइब्रिडाइजेशन दिस कार्बन एटम इज एसपी टू हाइब्रिडाइजेशन This carbon atom is sp2 hybridization. It's fixed. E carbon atom sp2 hybridization. E carbon atom sp2 hybridization. E carbon atom sp2 hybridization. अर्थात ये था. Totally, the positively charged carbocation in the carbocation undergoing sp2 hybridization. अर्थात ये था. What is the stability of these carbocations and reactivity of carbocations, it's very important see it in its point of view. That is, stability is in the order, tertiary is greater than, secondary is greater than, primary is greater than, CH3+. This is the order of stability of carbocations. Artha ita? Carbocations. Reactivity? Quite reverse. CH3+, this is stability. This is reactivity. The stability order is reactivity order. CH3 is greater than primary is greater than secondary is greater than tertiary. This is the reactivity order. This is the stability order of carbocations. अर्थात ये था आ कार्बोकेटायन कार्बन एटम ये ना हाइब्रिडेशन केलबो धनमार कले. अर्थात ये था sp2 हाइब्रिडेशन चलने में पड़ पड़े नले sp2 हाइब्रिडेशन. What is carbocation? Given example केलबो दो. इला कार्बोकेटायन इतने का कार्बन एटम पॉजिटिव चार्ज कार्बन एटम ये ना हाइब्रिडेशन केलबो दो. अथवा स्टेबिलिटी आर्डर केळबहुदु अथवा रियाक्टिविटी आर्डर केळबहुदु अर्थ आयता अलगे कार्बोकेटायन विथ एन एग्जांपल नीट आगि अर्थ आगिदे अन्सुत्ते एनी डाउट कार्बोकेटायन विथ एन एग्जांपल अर्थ आगिदिया एन कार्बोकेटायन ए ग्रुप ऑफ एटम्स कंटेनिंग ए कार्बन एटम बेरिंग ए पॉजिटिव चार्ज इज कॉल्ड एज कार्बोकेटायन इवेल्ल कार्बोकेटायन्स एग्जांपल्स प्राइमरी कार्बोकेटायन्स इदु सेकेंडरी कार्बोकेटायन टर्शियरी कार्बोकेटायन The order of stability is in the order. The reactivity is in this order. अर्थात ऐता एल्ला perfect आवक नहीं हो. Reactivity order गुत्तेर बको, stability order गुत्तेर बको. That indicates that this is more stable than this. This is more stable than this. अर्थात this is more stable than this. अर्थात ऐता reactivity order. This is more reactivity than this. This is more reactivity than this. This is more reactivity than this. अर्थात ये दिया अलग reactivity stability examples hybridization definition with an example neat agartha idhe carbocation can rub this it's a very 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 important next
Carbanion. Carbanion. Carbanion is an example. What is carbanion? A group of atoms which contain a carbon atom. A group of atoms contain a carbon atom. Carbon atom undirutte. Contain a carbon atom. A group of atoms contain a carbon atom bearing a negative charge. Bearing a negative charge is called carbanion. Is called carbanion. Artaita? A group of atoms contain a carbon atom. One group of atoms alla carbon atom irbeku. That carbon atom bearing a negative charge undidre that are called as carbanion. Carb anion. Artha aita? Huh? Are you getting or not? Artha agidiya? A group of atoms alli carbon atom irbeku. Aa carbon atom negative charge undidre that are called as carbon anion. Examples of carbon anion. CH3 minus. Methyl carbanion. Ethyl carbanion. Negative charge. Methyl carbanion, ethyl carbanion, propyl carbanion. Adaralli kuda primary secondary tertiary kuda irtave. Artha aita? Huh? Idu primary. Primary means 1 degree anta. Carbanion. Artha aita? Idu secondary. Secondary carbanion. This is tertiary. Secondary carbanion. This is tertiary carbanion. So, these are examples. Methyl carbanion, ethyl carbanion, dimethyl carbanion, trimethyl carbanion, carbon ion. Artha idella alkyl carbon ions. Avagle alkyl carbocations, ivaga alkyl carbon ions. Ee alkyl carbon ions alle the order of stability. The order of stability. Yen order undirutte stability anta. Quite reverse adakke. Primary is greater than athava CH3 minus is greater than primary is greater than secondary is greater than tertiary. This is the order of stability. Artha aita? Order of stability gotide. Reactivity is quite reverse. But ee carbanions idu nodu sp3 hybridizations. Ivella enivo sp3 hybridizations. ಈ ಯಾವ ಕಾರ್ಬನ್ ಐಟಮ್ ನೆಗೆಟಿವ್ ಚಾರ್ಜ್ ಹೊಂದಿದೆಯೋ ಇವೆಲ್ಲ ಏನಿವೋ sp3 ಹೈಬ್ರಿಡೈಸೇಷನ್. ಏನ್ ಹೈಬ್ರಿಡೈಸೇಷನ್ ಹೊಂದಿರುತ್ತೆ ಅಂತ ಗೊತ್ತಾಯ್ತು. ಕಾರ್ಬನ್ ಡೆಫಿನೇಷನ್ ಗೊತ್ತಾಯ್ತು. ಏನ್ ಕಾರ್ಬನ್? ಎ ಗ್ರೂಪ್ ಆಫ್ ಆಟಮ್ಸ್ ಕಂಟೈನಿಂಗ್ ಕಾರ್ಬನ್ ಐಟಮ್ ಬೇರಿಂಗ್ ಎ ನೆಗೆಟಿವ್ ಚಾರ್ಜ್ ಇಸ್ ಕಾಲ್ಡ್ ಆಸ್ ಕಾರ್ಬನ್. ಎ ಗ್ರೂಪ್ ಆಫ್ ಆಟಮ್ಸ್ ಕಾರ್ಬನ್ ಐಟಮ್ ಹೊಂದಿರಬೇಕು, ಅದ್ರ ನೆಗೆಟಿವ್ ಚಾರ್ಜ್ ಹೊಂದಿರಬೇಕು ಅಲ್ವಾ? ಎ ಗ್ರೂಪ್ ಆಫ್ ಆಟಮ್ಸ್ ಕಾರ್ಬನ್ ಐಟಮ್ ಹೊಂದಿದ್ದು ಅದ್ರ ಮೇಲೆ ನೆಗೆಟಿವ್ ಚಾರ್ಜ್ ಹೊಂದಿರೋದು ಕಾರ್ಬನ್ ಐಯಾನ್. ಎಕ್ಸಾಂಪಲ್ಸ್, ಅದರಲ್ಲಿ ಪ್ರೈಮರಿ ಸೆಕೆಂಡರಿ ಟೆರ್ಷರಿ ಕೂಡ ಇದಾವೆ. ಆರ್ಡರ್ ಆಫ್ ಸ್ಟೆಬಿಲಿಟಿ ಆರ್ಡರ್ ಇದೆ. ರಿಯಾಕ್ಟಿವಿಟಿ ಕ್ವೈಟ್ ರಿವರ್ಸ್. ಕ್ವೈಟ್ ರಿವರ್ಸ್. ಅರ್ಥ ಆಗಿದೆಯಾ? ಅಲ್ಲಿಗೆ
ಕಾರ್ಬೋಕ್ಯಾಟಯನ್ಸ್ ವಿತ್ ಅನ್ ಎಕ್ಸಾಂಪಲ್, ಕಾರ್ಬನ್ ಅಯನ್ ವಿತ್ ಅನ್ ಎಕ್ಸಾಂಪಲ್. ನೀಟಾಗಿ ಅರ್ಥ ಆಗಿದೆ ಅನ್ಸುತ್ತೆ? ಕಾರ್ಬೋಕ್ಯಾಟಯನ್ ವಿತ್ ಅನ್ ಎಕ್ಸಾಂಪಲ್, ಕಾರ್ಬನ್ ಅಯನ್ ವಿತ್ ಅನ್ ಎಕ್ಸಾಂಪಲ್. ನೀಟಾಗಿ ಅರ್ಥ ಆಗಿದೆಯಾ? ವೆರಿ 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 ಇಂಪಾರ್ಟೆಂಟ್ ಎಕ್ಸಾಮಿನೇಷನ್ ಪಾಯಿಂಟ್ ಆಫ್ ವ್ಯೂ. ಎಕ್ಸಾಮಿನೇಷನ್ ಪಾಯಿಂಟ್ ಆಫ್ ವ್ಯೂ ಒಂದಲ್ಲ, ನೀವು ಎಲ್ಲ ಗೊತ್ತಿರ್ಬೇಕು, ಅಲ್ಲಿ ಬರ್ತಾನೆ ಇರುತ್ತೆ ಕಾರ್ಬನ್ ಅಯನ್, ಕಾರ್ಬೋಕ್ಯಾಟಯನ್, ಫ್ರೀ ರಾಡಿಕಲ್ಸ್, ಅರ್ಥ ಆಯ್ತಾ? ಎಲ್ಲ ಬರ್ತಾ ಇರುತ್ತೆ, ಎಲೆಕ್ಟ್ರೋಫೈಲ್ಸ್, ನ್ಯೂಕ್ಲಿಯೋಫೈಲ್ಸ್ ಎಲ್ಲ ಬರ್ತಾ ಇರುತ್ತೆ. ಆವಾಗ ನೀವು ಗೊತ್ತಿತ್ತು ಅಂದ್ರೆ ನಿಮ್ಗೆ ಈಸಿ ಆಗ್ಬಿಡತ್ತೆ. ನೀವು ಕೆಮಿಸ್ಟ್ರಿ ತಿಳ್ಕೋಬೇಕಂತ ಓದಿ, ಜಸ್ಟ್ ಎಕ್ಸಾಮಿನೇಷನ್ ಪಾಯಿಂಟ್ ಆಫ್ ವ್ಯೂ ನಾವು ಏನು ಮಾರ್ಕ್ಸ್ ಬರಬೇಕು ಅಂತ ಓದ್ಬೇಡಿ. ಅರ್ಥ ಆಗಿದೆಯಾ? ಯಾವ ಹೈಬ್ರಿಡೇಷನ್ ಹೊಂದಿರುತ್ತೆ ಇದು? ಎಸ್ ಪಿ ತ್ರೀ ಹೈಬ್ರಿಡೇಷನ್. ಏನ್ ರಿಯಾಕ್ಟಿವಿಟಿ ಆರ್ಡರ್ ಹೊಂದಿರುತ್ತೆ? ಈ ಆರ್ಡರ್ ಆಫ್ ರಿಯಾಕ್ಟಿವಿಟಿ ಹೊಂದಿರುತ್ತೆ. ಇದು ಪ್ರೈಮರಿ. ಪ್ರೈಮರಿ ಅಂದ್ರೆ ಏನು? ಯಾವ ಕಾರ್ಬನ್ ಐಟಮ್ ನೆಗೆಟಿವ್ ಚಾರ್ಜ್ ಹೊಂದಿದೆಯೋ ಆ ಕಾರ್ಬನ್ ಐಟಮ್ಗೆ ಡೈರೆಕ್ಟ್ ಒಂದೇ ಕಾರ್ಬನ್ ಐಟಮ್ ಅಟ್ಯಾಚ್ ಆಗಿದ್ರೆ ಡೈರೆಕ್ಟ್ ಆಗಿ, ಬೇಕಾದ್ರೆ ಇದಕ್ಕೆ ಚೈನ್ ಎಷ್ಟಾದ್ರೂ ಇದ್ಕೊಳ್ಬೇಕಾಗಿಲ್ಲ, ಡೈರೆಕ್ಟ್ ಆಗಿ ಒಂದು ಕಾರ್ಬನ್ ಐಟಮ್ ಅಟ್ಯಾಚ್ ಆಗಿದೆ, ದಟ್ ಈಸ್ ಪ್ರೈಮರಿ. ಯಾವ ಕಾರ್ಬನ್ ಐಟಮ್ ನೆಗೆಟಿವ್ ಚಾರ್ಜ್ ಹೊಂದಿದೆಯೋ ಆ ಕಾರ್ಬನ್ ಐಟಮ್ಗೆ ಎರಡು ಕಾರ್ಬನ್ಸ್ ಡೈರೆಕ್ಟ್ ಆಗಿ ಅಟ್ಯಾಚ್ ಆಗಿದ್ರೆ ಅದು ಸೆಕೆಂಡರಿ ಕಾರ್ಬನ್ ಅಯಾನ್. ಯಾವ ಕಾರ್ಬನ್ ಐಟಮ್ ನೆಗೆಟಿವ್ ಚಾರ್ಜ್ ಹೊಂದಿದೆಯೋ ಆ ಕಾರ್ಬನ್ ಡೈರೆಕ್ಟ್ ಆಗಿ ಮೂರು ಕಾರ್ಬನ್ಸ್ ಡೈರೆಕ್ಟ್ ಆಗಿ ಅಟ್ಯಾಚ್ ಆಗಿದ್ರೆ ದಟ್ ಈಸ್ ಟರ್ಶಿಯರಿ ಕಾರ್ಬನ್ ಅಯಾನ್. ಅರ್ಥ ಆಯ್ತಾ? ಇದು ಡೈಮೀಥೈಲ್ ಕಾರ್ಬನ್ ಅಯಾನ್, ಇದು ಟ್ರೈಮೀಥೈಲ್ ಕಾರ್ಬನ್ ಅಯಾನ್, ಇದು ಡೈಮೀಥೈಲ್ ಕಾರ್ಬನ್ ಅಯಾನ್, ಇದು ಡೈಮೀಥೈಲ್ ಕಾರ್ಬನ್ ಅಯಾನ್, ಇದು ಟ್ರೈಮೀಥೈಲ್ ಕಾರ್ಬನ್ ಅಯಾನ್, ಇದು ಮೀಥೈಲ್ ಕಾರ್ಬನ್ ಅಯಾನ್ ಅಲ್ವಾ? ಇದು ಈಥರ್, ಈಥರ್ ಕಾರ್ಬನ್ ಅಯಾನ್, ಇದು ಮೀಥೈಲ್, ಇದು ಮೀಥೈಲ್ ಕಾರ್ಬನ್ ಅಯಾನ್. ಅರ್ಥ ಆಯ್ತಾ? ಮೀಥೈಲ್ ಕಾರ್ಬನ್ ಅಯಾನ್, ಈಥೈಲ್ ಕಾರ್ಬನ್ ಅಯಾನ್, ಡೈಮೀಥೈಲ್ ಕಾರ್ಬನ್ ಅಯಾನ್, ಟ್ರೈಮೀಥೈಲ್ ಕಾರ್ಬನ್ ಅಯಾನ್. ಅರ್ಥ ಆಯ್ತಾ? ಎಲ್ಲ ಕಾರ್ಬನ್ ಅಯಾನ್ಸ್ ಚೆನ್ನಾಗಿ ನೆನಪಿಟ್ಕೋಬೇಕು. ಅರ್ಥ ಆಗಿದೆಯಾ? ಅಲ್ಲಿಗೆ ಕಾರ್ಬೋಕ್ಯಾಟಯನ್ ವಿತ್ ಅನ್ ಎಕ್ಸಾಂಪಲ್, ಕಾರ್ಬನ್ ಅಯಾನ್ ವಿತ್ ಅನ್ ಎಕ್ಸಾಂಪಲ್. ನೀಟಾಗಿ ಅರ್ಥ ಆಗಿದೆ ಅನ್ಸುತ್ತೆ. ನೆಕ್ಸ್ಟ್ ವಿಲ್ ಡಿಸ್ಕಸ್ ವಾಟ್ ಆರ್ ಕಾರ್ಬೀನ್ಸ್ ವಿತ್ ಅನ್ ಎಕ್ಸಾಂಪಲ್. ಅರ್ಥ ಆಯ್ತಾ? ಎ ಗ್ರೂಪ್ ಆಫ್ ಆಟಮ್ಸ್ ವಿಚ್ ಕಂಟೈನ್ ಕಾರ್ಬನ್ ಆಟಮ್, ಕಾರ್ಬೀನ್ಸ್. ಕ್ಯಾನ್ ರಬ್ ದಿಸ್? ಅರ್ಥ ಆಯ್ತಾ? ಏನ್ ಸರ್ ಕಾರ್ಬೀನ್ಸ್ ಅಂದ್ರೆ? ಕಾರ್ಬೀನ್ಸ್ ಅಂತ ಅರ್ಥ ಆಯ್ತಾ? ಕಾರ್ಬೀನ್ಸ್ ಎ ಗ್ರೂಪ್ ಆಫ್ ಆಟಮ್ಸ್ ವಿಚ್ ಕಂಟೈನ್ ಕಾರ್ಬನ್ ಆಟಮ್, ವಿಚ್ ಕಂಟೈನ್ ಕಾರ್ಬನ್ ಆಟಮ್. ಅರ್ಥ ಆಯ್ತಾ? ದಟ್ ಕಾರ್ಬನ್ ಕಂಟೈನ್ಸ್ ಓನ್ಲಿ ಸಿಕ್ಸ್ ವೇಲೆನ್ಸ್ ಎಲೆಕ್ಟ್ರಾನ್ಸ್. ಅರ್ಥ ಆಯ್ತಾ? ಎ ಗ್ರೂಪ್ ಆಫ್ ಆಟಮ್ಸ್ ಕಂಟೈನ್ ಎ ಕಾರ್ಬನ್ ಆಟಮ್. ಅರ್ಥ ಆಯ್ತಾ? That carbon atom contains only 6 valence electrons, out of which 2 electrons are unpaired electrons. That out of which 2 are unpaired electrons, that are called as carbenes. A group of atoms containing a carbon atom, which contain that carbon atom, which contains, ಅರ್ಥ ಆಯ್ತಾ, ಓನ್ಲಿ 6 valence electrons out of which two electrons are unpaired. ಅಥವಾ out of six valence electrons, arthata out of which two are unpaired, arthata unpaired is called carbenes. Is called carbenes. A group of atoms containing carbon atom, which contains only 6 valence electrons, other 6 valence electrons the carbon atom, out of which 2 are unpaired. For example, you take this one. Artha aita? Yenge irutte antu helibittu nodu. ಇದರ ಸುತ್ತಲೂ 6 ವೇಲೆನ್ಸ್ ಎಲೆಕ್ಟ್ರಾನ್ಸ್ ಇರ್ತವೆ, 2, 2, 2. ಅರ್ಥ ಆಯ್ತಾ? ಔಟ್ ಆಫ್ ಈಚ್ 2 ಆರ್ ಅನ್ಪೇರ್ಡ್. ಇದರಲ್ಲಿ ಡಬಲ್ ಇಟ್ ಇರುತ್ತೆ,
ಟ್ರಿಪ್ಲೆಟ್ ಇರುತ್ತೆ, ಇದು ಡಬ್ಲೆಟ್, ಅರ್ಥ ಆಯ್ತಾ? ಸರಿ, ಸಿಂಗ್ಲೆಟ್ ಇರುತ್ತೆ, ಟ್ರಿಪ್ಲೆಟ್ ಇರುತ್ತೆ, ಅರ್ಥ ಆಯ್ತಾ? ಇದರಲ್ಲಿ ಸಿಂಗ್ಲೆಟ್ ಅಂಡ್ ಟ್ರಿಪ್ಲೆಟ್ ಇರುತ್ತೆ. ಇದು ಸಿಂಗ್ಲೆಟ್, ಟ್ರಿಪ್ಲೆಟ್ ಹಿಂಗಿರುತ್ತೆ ಅಂತ ಬಿಟ್ಟು ನೋಡಿ ಇಲ್ಲಿ, ಅರ್ಥ ಆಯ್ತಾ? ಇದು ಸಿಂಗ್ಲೆಟ್, ಟ್ರಿಪ್ಲೆಟ್ ಹಿಂಗಿರುತ್ತೆ ಅಂದ್ರೆ ದಟ್ ಇಸ್ ಕಾರ್ಬನೇಟ್ ಒಂದೊಂದೇ ಒಂದೊಂದು ಎಲೆಕ್ಟ್ರಾನ್ ನೋಡಿ, ಇದು ಎರಡು ಸೇರಿ ಎರಡು ಔಟ್ ಆಫ್ ಸಿಕ್ಸ್ ಎಲೆಕ್ಟ್ರಾನ್ಸ್ ಒಂದು ಪೇರ್ ಅಲ್ಲಿ ಇದಾವೆ, ಇಲ್ಲಿ ಸಿಂಗಲ್ ಆಗಿದೆ, ಅರ್ಥ ಆಯ್ತಾ? ಅದು ಎರಡು ಸೇರಿ ಸಿಂಗ್ಲೆಟ್, ಇದು ಟ್ರಿಪ್ಲೆಟ್. ಏನೇಳಿ? ಟ್ರಿಪ್ಲೆಟ್. ಹೆಚ್ ಅರ್ಥ ಆಯ್ತಾ? ಎರಡು ಎಲೆಕ್ಟ್ರಾನ್ಸ್, ಎರಡು ಎರಡು, ಇನ್ನ ಒಂದು ಟ್ರಿಪ್ಲೆಟ್. ಅರ್ಥ ಆಯ್ತಾ? ಇದು ವೆರಿ ಇಂಪಾರ್ಟೆಂಟ್. ಏನಪ್ಪ ಅಂದ್ರೆ ಟ್ರಿಪ್ಲೆಟ್ ಅಲ್ಲಿ ಎಸ್ ಪಿ ಹೈಬ್ರಿಡೈಸೇಷನ್, ಇದು ಎಸ್ ಪಿ ಟು ಹೈಬ್ರಿಡೈಸೇಷನ್. ಇದು ಚೆನ್ನಾಗಿ ನೆನಪಿಟ್ಕೊಳ್ಳಿ. ಸಿಂಗ್ಲೆಟ್ ಇದ್ರೆ ದಟ್ ಈಸ್ ಎಸ್ ಪಿ ಟು ಹೈಬ್ರಿಡೈಸೇಷನ್, ಟ್ರಿಪ್ಲೆಟ್ ಇದ್ರೆ ದಟ್ ಈಸ್ ಎಸ್ ಪಿ ಹೈಬ್ರಿಡೈಸೇಷನ್. ಅಲ್ಲಿಗೆ ವಾಟ್ ಈಸ್ ಕಾರ್ಬೀನ್ಸ್, ಇಟ್ಸ್ ಅನ್ ಎಕ್ಸಾಂಪಲ್. ಎಕ್ಸಾಂಪಲ್ ಅರ್ಥ ಆಯ್ತಾ? ಸಿ ಎಚ್ ಟು ಕಾರ್ಬೀನ್, ಅರ್ಥ ಆಯ್ತಾ? ಮೀಥೈಲ್ ಕಾರ್ಬೀನ್, ಈಥೈಲ್ ಕಾರ್ಬಿನ್, ಹಿಂಗಾದ್ರೂ ಬರೀಬೋದು, ಅರ್ಥ ಆಯ್ತಾ? ಎ ಗ್ರೂಪ್ ಆಫ್ ಆಟಮ್ಸ್ ಕಂಟೈನಿಂಗ್ ಎ ಕಾರ್ಬನ್ ಆಟಮ್ ವಿಚ್ ಕಂಟೈನ್ಸ್ ಓನ್ಲಿ ಸಿಕ್ಸ್ ವೇಲೆನ್ಸ್ ಎಲೆಕ್ಟ್ರಾನ್ಸ್. ದಟ್ ಕಾರ್ಬನ್ ಆಟಮ್ ಕಂಟೈನ್ ಓನ್ಲಿ ಸಿಕ್ಸ್ ವೇಲೆನ್ಸ್ ಎಲೆಕ್ಟ್ರಾನ್ಸ್, ಔಟ್ ಆಫ್ ವಿಚ್ ಆ ಸಿಕ್ಸ್ ವೇಲೆನ್ಸ್ ಎಲೆಕ್ಟ್ರಾನ್ಸ್ ಟೂ ಆರ್ ಅನ್ಪೇರ್ಡ್, ಟೂ ಆರ್ ಅನ್ಪೇರ್ಡ್, ಇದರಲ್ಲಿ ಎರಡು ಅನ್ಪೇರ್ಡ್, ಇದರಲ್ಲಿ ಎರಡು ಅನ್ಪೇರ್ಡ್, ಒಂದೊಂದಿದೆ, ಅರ್ಥ ಆಯ್ತಾ? ದಿಸ್ ಈಸ್ ಅ ಕಾರ್ಬೀನ್ಸ್. ಕಾರ್ಬೀನ್ಸ್ ವಿತ್ ಅನ್ ಎಕ್ಸಾಂಪಲ್, ಅರ್ಥ ಆಗಿದೆಯಾ? ಎನೇ ಡೌಟ್? ನೆಕ್ಸ್ಟ್, ಎಲೆಕ್ಟ್ರೋಫೈಲ್ಸ್ ವಿತ್ ಅನ್ ಎಕ್ಸಾಂಪಲ್, ನ್ಯೂಕ್ಲಿಯೋಫೈಲ್ಸ್ ವಿತ್ ಅನ್ ಎಕ್ಸಾಂಪಲ್. ಕೇನ್ ಆಫ್ ದಿಸ್, ಅರ್ಥ ಆಗಿದೆಯಾ? ವೆರಿ ಇಂಪಾರ್ಟೆಂಟ್. ನೆಕ್ಸ್ಟ್, ಎಲೆಕ್ಟ್ರೋಫೈಲ್ಸ್ ಏನ್ ಸರ್? ಎಲೆಕ್ಟ್ರೋಫೈಲ್ಸ್ ಅಂದ್ರೆ ಅರ್ಥ ಆಯ್ತಾ? ಎಲೆಕ್ಟ್ರೋಫೈಲ್ಸ್ ಇತ್ತ ಎಕ್ಸಾಂಪಲ್, ನ್ಯೂಕ್ಲಿಯೋಫೈಲ್ಸ್ ಇತ್ತ ಎಕ್ಸಾಂಪಲ್, ಜಾಸ್ತಿ ಇಂಪಾರ್ಟೆಂಟ್, ಅರ್ಥ ಆಯ್ತಾ? ಎಲೆಕ್ಟ್ರೋಫೈಲ್ಸ್, ಎಲೆಕ್ಟ್ರೋ ಮೀನ್ಸ್ ಎಲೆಕ್ಟ್ರಾನ್, ಫೈಲ್ ಮೀನ್ಸ್ ಲವಿಂಗ್, ಅರ್ಥ ಆಯ್ತಾ? ಎಲೆಕ್ಟ್ರೋ, ಎಲೆಕ್ಟ್ರೋಫೈಲ್ ಅಲ್ಲಿ ಎಲೆಕ್ಟ್ರೋ ಮೀನ್ಸ್ ಎಲೆಕ್ಟ್ರಾನ್, ಫೈಲ್ ಮೀನ್ಸ್ ಲವಿಂಗ್, ಅರ್ಥ ಆಯ್ತಾ? ಏನ್ ಸರ್ ಎಲೆಕ್ಟ್ರೋಫೈಲ್ ಅಂದ್ರೆ? ದೀಸ್ ಆರ್ ದ ಎಲೆಕ್ಟ್ರೋಫೈಲ್ಸ್ ಆರ್ ದ ಎಲೆಕ್ಟ್ರಾನ್ ಡಿಫಿಷಿಯಂಟ್ ಸ್ಪೀಸೀಸ್. ಎಲೆಕ್ಟ್ರೋಫೈಲ್ಸ್ ಆರ್ ದ ಎಲೆಕ್ಟ್ರಾನ್ ಡಿಫಿಷಿಯಂಟ್ ಸ್ಪೀಸೀಸ್. ದೀಸ್ ಆರ್ ಎಲೆಕ್ಟ್ರಾನ್ ಡಿಫಿಷಿಯಂಟ್ ಸ್ಪೀಸೀಸ್ ಅಥವಾ ಎಲೆಕ್ಟ್ರೋಫೈಲ್ಸ್ ಆರ್ ದ ಎಲೆಕ್ಟ್ರಾನ್ ಡಿಫಿಷಿಯಂಟ್ ಸ್ಪೀಸೀಸ್. ಎಲೆಕ್ಟ್ರೋಫೈಲ್ಸ್ ಆರ್ ದ ಎಲೆಕ್ಟ್ರಾನ್ ಡಿಫಿಷಿಯಂಟ್ ಸ್ಪೀಸೀಸ್ ಡಿಫಿಷಿಯಂಟ್ ಸ್ಪೀಸೀಸ್ ಅರ್ಥ ಆಯ್ತಾ? ಎಲೆಕ್ಟ್ರಾನ್ ಡಿಫಿಷಿಯಂಟ್ ಸ್ಪೀಸೀಸ್, ಎಲೆಕ್ಟ್ರಾನ್ ಡಿಫಿಷಿಯಂಟ್ ಸ್ಪೀಸೀಸ್ ಅರ್ಥ ಆಯ್ತಾ? ಎಲೆಕ್ಟ್ರಾನ್ ಡಿಫಿಷಿಯಂಟ್ ಸ್ಪೀಸೀಸ್ ಆಗಿರ್ತಾವೋ, ಅರ್ಥ ಆಯ್ತಾ? ಹಾ, ಎಲೆಕ್ಟ್ರೋಫೈಲ್ಸ್ ಆರ್ ದ ಎಲೆಕ್ಟ್ರಾನ್ ಡಿಫಿಷಿಯಂಟ್ ಸ್ಪೀಸೀಸ್ ವಿಚ್ ಕ್ಯಾನ್ ಅಟ್ರಾಕ್ಟೆಡ್ which can attracted towards electron rich center, attracted towards electron rich center. Electrophiles are the electron deficient species which can attract it towards electron deficient, electron deficient and electron rich center, you know? Electron deficient species. Electrophiles are the electron deficient, electron kadame irthakanta species which can attract it towards electron rich center. Electron rich center kadage attract aagtave, bari bodha artha aita? Electron rich centers kadage, ಎಲೆಕ್ಟ್ರಾನ್ ರಿಚ್ ಸೆಂಟರ್ ಕಡೆಗೆ ಎಲೆಕ್ಟ್ರೋಫೈಲ್ಸ್ ಅಟ್ರಾಕ್ಟ್ ಆಗ್ತವೆ, ಅರ್ಥ ಆಯ್ತಾ? ಎರಡು, ವೆರಿ ಸಿಂಪಲ್. ಎಲೆಕ್ಟ್ರೋಫೈಲ್ ಅನ್ನೋದು ಒಂದು ಎಲೆಕ್ಟ್ರಾನ್ ಡಿಫಿಷಿಯಂಟ್ ಸ್ಪೀಸಿ, ಅದು ಯಾವ ಕಡೆಗೆ ಅಟ್ರಾಕ್ಟ್ ಆಗುತ್ತೆ? ಎಲೆಕ್ಟ್ರಾನ್ ರಿಚ್ ಸೆಂಟರ್ ಕಡೆಗೆ ಅಟ್ರಾಕ್ಟ್ ಆಗುತ್ತೆ ಅಷ್ಟೆ, ಅರ್ಥ ಆಯ್ತಾ? ಬೇಜನ್ ಎಕ್ಸಾಂಪಲ್ಸ್ ಕೊಡ್ಬೋದು. ಯು ಟೇಕ್ ಸಿ ಎಲ್ ಪ್ಲಸ್
you take Br plus, you take H plus, you take CH3 plus, you take NO2 plus, you take CH2, carbene kuda example kuda yutane artha aitha, you take BF3 enade BF3 artha aitha, electron deficient center valla you take AlCl3, you take SO3. ಇದರಲ್ಲಿ ಚಾರ್ಜ್ ಇದಾವೆ, ಇವೆಲ್ಲ ನ್ಯೂಟ್ರಲ್ ಎಲೆಕ್ಟ್ರೋಫೈಲ್ಸ್. ಇವೆಲ್ಲ ಚಾರ್ಜ್ ಎಲೆಕ್ಟ್ರೋಫೈಲ್ಸ್. ಅರ್ಥ ಆಯ್ತಾ? ಚಾರ್ಜ್ ಎಲೆಕ್ಟ್ರೋಫೈಲ್ಸ್, ನ್ಯೂಟ್ರಲ್ ಎಲೆಕ್ಟ್ರೋಫೈಲ್ಸ್ ಕೂಡ ಇದಾವೆ. ಅರ್ಥ ಆಯ್ತಾ? FeCl3 ನ್ಯೂಟ್ರಲ್ ಎಲೆಕ್ಟ್ರೋಫೈಲ್ಸ್, ಇವೆಲ್ಲ ಎಲೆಕ್ಟ್ರೋಫೈಲ್ಸ್. ಎಲೆಕ್ಟ್ರೋಫೈಲ್ಸ್ ಇದನ್ನ ಎಕ್ಸಾಂಪಲ್ ನೀಟಾಗಿ ಅರ್ಥ ಆಗಿದೆ ಅನ್ಸುತ್ತೆ. ಇವೆಲ್ಲ ಎಲೆಕ್ಟ್ರಾನ್ ಡಿಫಿಷಿಯೆಂಟ್ ಸ್ಪೀಸೀಸ್, ಎಲೆಕ್ಟ್ರಾನ್ ಕಡಿಮೆ ಇರತಕ್ಕಂಥ ಸ್ಪೀಸೀಸು. ಅವು ಯಾವ ಕಡೆಗೆ ಅಟ್ರಾಕ್ಟ್ ಆಗ್ತವೆ? ಎಲೆಕ್ಟ್ರಾನ್ ರಿಚ್ ಸೆಂಟರ್ ಕಡೆಗೆ ಅಟ್ರಾಕ್ಟ್ ಆಗ್ತವೆ. ಹೆನ್ಸ್ ದಟ್ ಆರ್ ಕಾಲ್ಡ್ ಆಸ್ ಎಲೆಕ್ಟ್ರೋಫೈಲ್ಸ್. ಸೋ ಮೆನಿ ಟೈಮ್ಸ್ ರಿಪೀಟ್ ಆಗ್ತಾ ಇರುತ್ತವೆ ಎಲೆಕ್ಟ್ರೋಫೈಲ್, ಎಲೆಕ್ಟ್ರೋಫಿಲಿಕ್ ಅಟ್ಯಾಕ್, ಎಲೆಕ್ಟ್ರೋಫಿಲಿಕ್ ಸಬ್ಸ್ಟಿಟ್ಯೂಷನ್ ರಿಯಾಕ್ಷನ್ಸ್ ಅಂದ್ರೆ ಎಲೆಕ್ಟ್ರೋಫಿಲಿಕ್ ಸಬ್ಸ್ಟಿಟ್ಯೂಷನ್ ರಿಯಾಕ್ಷನ್ ಅಂದ್ರೆ ಎಲೆಕ್ಟ್ರೋಫೈಲ್ಸ್ ಬಂದು ಸಬ್ಸ್ಟಿಟ್ಯೂಟ್ ಆಗ್ತಕ್ಕಂಥ ರಿಯಾಕ್ಷನ್ಸ್ ಎಲೆಕ್ಟ್ರೋಫಿಲಿಕ್ ಸಬ್ಸ್ಟಿಟ್ಯೂಷನ್ ರಿಯಾಕ್ಷನ್ಸ್ ಅಂತ ಕರಿತೀವಿ. ಅಲ್ಲ ಎಲೆಕ್ಟ್ರೋಫೈಲ್ ಇತ್ತ ಎಕ್ಸಾಂಪಲ್ ಗೊತ್ತಿದ್ಯಾ? ಎಲೆಕ್ಟ್ರೋಫೈಲ್ಸ್ ಆರ್ ದ ಎಲೆಕ್ಟ್ರಾನ್ ಡಿಫಿಷಿಯೆಂಟ್ ಸ್ಪೀಸೀಸ್ ವಿಚ್ ಕ್ಯಾನ್ ಅಟ್ರಾಕ್ಟೆಡ್ ಟುವರ್ಡ್ಸ್ ಎಲೆಕ್ಟ್ರಾನ್ ರಿಚ್ ಸೆಂಟರ್. ಎಲೆಕ್ಟ್ರಾನ್ ರಿಚ್ ಸೆಂಟರ್ ಇವೆಲ್ಲ ಎಲೆಕ್ಟ್ರಾನ್ ಡಿಫಿಷಿಯೆಂಟ್ ಸ್ಪೀಸೀಸ್. ಇವು ಎಲೆಕ್ಟ್ರಾನ್ ರಿಚ್ ಎಲ್ಲಿರುತ್ತೋ ಆ ಸೆಂಟರ್ ಕಡೆಗೆ ಅಟ್ರಾಕ್ಟ್ ಆಗ್ತವೆ, ಆ ಸೆಂಟರ್ ಕಡೆಗೆ ಅಟ್ರಾಕ್ಟ್ ಆಗ್ತವೆ. ಹೆಸ್ ದೀಸ್ ಆರ್ ಕಾಲ್ಡ್ ಆಸ್ ಎಲೆಕ್ಟ್ರೋಫೈಲ್ಸ್, ಎಲೆಕ್ಟ್ರೋಫೈಲ್ಸ್. ಅಲ್ಲಿಗೆ ಎಲೆಕ್ಟ್ರೋಫೈಲ್ಸ್ ಇದನ್ನ ಎಕ್ಸಾಂಪಲ್ ನೀಟಾಗಿ ಅರ್ಥ ಆಗಿದೆಯಾ? ಎನಿ ಡೌಟ್? ವೆರಿ ವೆರಿ ಇಂಪಾರ್ಟೆಂಟ್, ವೆರಿ ಇಂಪಾರ್ಟೆಂಟ್. ನೆಕ್ಸ್ಟ್ ನ್ಯೂಕ್ಲಿಯೋಫೈಲ್ಸ್. ಏನ್ ಹೇಳಿ? ನ್ಯೂಕ್ಲಿಯೋಫೈಲ್ಸ್, ಏನ್ ಸರ್ ನ್ಯೂಕ್ಲಿಯೋಫೈಲ್ಸ್? ನ್ಯೂಕ್ಲಿಯೋಫೈಲ್ಸ್ ಆರ್ ದ ಎಲೆಕ್ಟ್ರಾನ್ ರಿಚ್ ಸ್ಪೀಸೀಸ್, ಎಲೆಕ್ಟ್ರಾನ್ ರಿಚ್ ಸ್ಪೀಸೀಸ್. ನ್ಯೂಕ್ಲಿಯೋಫೈಲ್ಸ್ ಆರ್ ದ ನ್ಯೂಕ್ಲಿಯೋಫೈಲ್ಸ್ ಆರ್ ದ ಎಲೆಕ್ಟ್ರಾನ್ ರಿಚ್ ಸ್ಪೀಸೀಸ್, ಎಲೆಕ್ಟ್ರಾನ್ ರಿಚ್ ಸ್ಪೀಸೀಸ್ ಅಂತ ಬರೀ ಎಲೆಕ್ಟ್ರಾನ್ ರಿಚ್ ಸ್ಪೀಸೀಸ್ ವಿಚ್ ಆರ್ ಅಟ್ರಾಕ್ಟೆಡ್, ವಿಚ್ ಆರ್ ಅಟ್ರಾಕ್ಟೆಡ್ ಟುವರ್ಡ್ಸ್, ವಿಚ್ ಆರ್ ಅಟ್ರಾಕ್ಟೆಡ್ ಟುವರ್ಡ್ಸ್ ಎಲೆಕ್ಟ್ರಾನ್ ಡಿಫಿಷಿಯೆಂಟ್ ಸೆಂಟರ್, ಟುವರ್ಡ್ಸ್ ಎಲೆಕ್ಟ್ರಾನ್ ಡಿಫಿಷಿಯೆಂಟ್ ಸೆಂಟರ್. ಗೊತ್ತಾಯ್ತಾ ನ್ಯೂಕ್ಲಿಯೋಫೈಲ್ಸ್ ಅಂದ್ರೆ ಏನಂತ? ನ್ಯೂಕ್ಲಿಯೋಫೈಲ್ಸ್ ಅಂದ್ರೆ ಎಲೆಕ್ಟ್ರಾನ್ ರಿಚ್ ಸ್ಪೀಸೀಸ್, ಎಲೆಕ್ಟ್ರಾನ್ ಜಾಸ್ತಿ ಇರ್ತಕ್ಕಂಥ ಸ್ಪೀಸೀಸ್ ಅವ. ಅವು ಯಾವ ಕಡೆಗೆ ಅಟ್ರಾಕ್ಟ್ ಆಗ್ತವೆ? ವಿಚ್ ಆರ್ ಅಟ್ರಾಕ್ಟೆಡ್ ಟುವರ್ಡ್ಸ್ ಎಲೆಕ್ಟ್ರಾನ್ ಡಿಫಿಷಿಯೆಂಟ್ ಸೆಂಟರ್, ಎಲೆಕ್ಟ್ರಾನ್ ಡಿಫಿಷಿಯೆಂಟ್ ಸೆಂಟರ್ ಕಡೆಗೆ ಅಟ್ರಾಕ್ಟ್ ಆಗ್ತವೆ. ನ್ಯೂಕ್ಲಿಯೋಫೈಲ್ಸ್ ಅಂದ್ರೆ ಏನು? ನ್ಯೂಕ್ಲಿಯೋಫೈಲ್ಸ್ ಆರ್ ಎಲೆಕ್ಟ್ರಾನ್ ರಿಚ್ ಸ್ಪೀಸೀಸ್. ಅದನ್ನ ಜನರಲ್ ಆಗಿ NU- ಅಂತ ಡಿನೋಟ್ ಮಾಡ್ತಾರೆ. ನ್ಯೂಕ್ಲಿಯೋಫೈಲ್ ಗೆ ಜನರಲ್ ಆಗಿ NU- ಅಂತ ಡಿನೋಟ್ ಮಾಡ್ತಾರೆ, ಅಂದ್ರೆ ಇದು ನ್ಯೂಕ್ಲಿಯೋಫೈಲ್ ಅಂತ. ನ್ಯೂಕ್ಲಿಯೋಫೈಲ್ ಇಸ್ ಎಲೆಕ್ಟ್ರಾನ್ ರಿಚ್ ಸ್ಪೀಸೀಸ್ ವಿಚ್ ಆರ್ ಅಟ್ರಾಕ್ಟೆಡ್ ಟುವರ್ಡ್ಸ್ ಎಲೆಕ್ಟ್ರಾನ್ ಡಿಫಿಷಿಯೆಂಟ್ ಸೆಂಟರ್. ಎಲ್ಲಿ ಎಲೆಕ್ಟ್ರಾನ್ಸ್ ಕಡಿಮೆ ಇರುತ್ತೆ ಆ ಸೆಂಟರ್ ಕಡೆಗೆ ಅಟ್ರಾಕ್ಟ್ ಆಗ್ತವೆ, ಎಲೆಕ್ಟ್ರಾನ್ ರಿಚ್ ಸ್ಪೀಸೀಸ್. ಅವಕ್ಕೇನಂತ ಕರಿತೀವಿ? ನ್ಯೂಕ್ಲಿಯೋಫೈಲ್ಸ್ ಅಂತ ಕರಿತೀವಿ. ನ್ಯೂಕ್ಲಿಯೋಫೈಲ್ಸ್ ಅಂದ್ರೆ ಗೊತ್ತಾಯ್ತಾ? ನ್ಯೂಕ್ಲಿಯೋಫೈಲ್ಸ್ ಅನ್ನೋದು ಎಲೆಕ್ಟ್ರಾನ್ ರಿಚ್ ಸ್ಪೀಸೀಸ್, ಅಂದ್ರೆ ಎಲೆಕ್ಟ್ರಾನ್ ಜಾಸ್ತಿ ಇರ್ತಕ್ಕಂಥವು ಸ್ಪೀಸೀಸ್. ಅವು ಯಾವ ಕಡೆಗೆ ಅಟ್ರಾಕ್ಟ್ ಆಗ್ತವೆ? ಎಲೆಕ್ಟ್ರಾನ್ ಡಿಫಿಷಿಯೆಂಟ್ ಸೆಂಟರ್ ಕಡೆಗೆ. ಎಲೆಕ್ಟ್ರಾನ್ಸ್ ಎಲ್ಲಿ ಕಡಿಮೆ ಇದೆಯೋ ಆ ಸೆಂಟರ್ಗೆ ಅಟ್ರಾಕ್ಟ್ ಆಗ್ತಾವ. ನ್ಯೂಕ್ಲಿಯೋಫಿಲಿಕ್ ಸಬ್ಸ್ಟಿಟ್ಯೂಷನ್ ರಿಯಾಕ್ಷನ್ಸ್ ಅಂತ ಬರುತ್ತೆ, ಅದೆಲ್ಲ ನಾವು ಯೂಸ್ ಮಾಡ್ತೀವಿ. ನ್ಯೂಕ್ಲಿಯೋಫೈಲ್ಸ್ ಆರ್ ಎಲೆಕ್ಟ್ರಾನ್ ರಿಚ್ ಸ್ಪೀಸೀಸ್
ವಿಚ್ ಆರ್ ಅಟ್ರಾಕ್ಟೆಡ್ ಟುವರ್ಡ್ಸ್ ಎಲೆಕ್ಟ್ರಾನ್ ಡಿಫಿಷಿಯಂಟ್ ಸೆಂಟರ್. ಎಲೆಕ್ಟ್ರಾನ್ ಡಿಫಿಷಿಯಂಟ್ ಅಂದ್ರೆ ಎಲೆಕ್ಟ್ರಾನ್ ಕಡಿಮೆ ಇರ್ತಕ್ಕಂಥ ಸೆಂಟರ್ಗೆ ಅಟ್ರಾಕ್ಟ್ ಆಗ್ತವೆ. ಎಕ್ಸಾಂಪಲ್ಸ್ ಎಚ್ ಮೈನಸ್, ಬಿ ಆರ್ ಮೈನಸ್, ಸಿ ಎಲ್ ಮೈನಸ್, ಅರ್ಥ ಆಯ್ತಾ? ಓ ಎಚ್ ಮೈನಸ್, ಏನೇಳಿ? ಓ ಎಚ್ ಮೈನಸ್, ಸಿ ಎನ್ ಮೈನಸ್, ಅರ್ಥ ಆಯ್ತಾ? ಸಿ ಎನ್ ಮೈನಸ್. ನ್ಯೂಟ್ರಲ್ ತಗೊಳ್ಳೋಣ, ನ್ಯೂಟ್ರಲ್ ಎಚ್ ಟು ಓ, ಅರ್ಥ ಆಯ್ತಾ? ಎನ್ ಎಚ್ ತ್ರೀ, ಅರ್ಥ ಆಯ್ತಾ? ನೆಕ್ಸ್ಟ್ ಆರ್ ಎನ್ ಎಚ್ ಟು ಅಮೈನ್ಸ್, ಅರ್ಥ ಆಯ್ತಾ? ಆರ್ ಎನ್ ಎಚ್ ಟು, ಆರ್ ಓ ಎಚ್ ಆಲ್ಕೋಹಾಲ್, ಅರ್ಥ ಆಯ್ತಾ? ಆರ್ ಟ್ವೈಸ್ ಎನ್ ಎಚ್, ಅರ್ಥ ಆಯ್ತಾ? ಆರ್ ಥ್ರೈಸ್ ಎನ್, ಸೆಕೆಂಡ್ರಿ ಅಮೈನು, ಟೆರ್ಷರಿ ಅಮೈನು, ಆಲ್ಕೋಹಾಲ್, ಪ್ರೈಮರಿ ಅಮೈನು, ಅಮೋನಿಯಾ, ಎಚ್ ಟು, ಇವೆಲ್ಲ ನ್ಯೂಟ್ರಲ್ ಎಲೆಕ್ಟ್ರೋ ನ್ಯೂಕ್ಲಿಯೋಫೈಲ್ಸ್, ನ್ಯೂಟ್ರಲ್ ನ್ಯೂಕ್ಲಿಯೋಫೈಲ್ಸ್, ಇವೆಲ್ಲ ಚಾರ್ಜ್ಡ್ ಎಲೆಕ್ಟ್ರೋ ನ್ಯೂಕ್ಲಿಯೋಫೈಲ್ಸ್. ಚಾರ್ಜ್ ನ್ಯೂಕ್ಲಿಯೋಫೈಲ್ಸ್ ಅಂದ್ರೆ ಚಾರ್ಜ್ ಇರ್ತಕ್ಕಂಥ ನ್ಯೂಕ್ಲಿಯೋಫೈಲ್ಸ್, ಇವು ನ್ಯೂಟ್ರಲ್ ನ್ಯೂಕ್ಲಿಯೋಫೈಲ್ಸ್. ಇದರಲ್ಲಿ ಲೋನ್ ಪೇರ್ ಆಫ್ ಎಲೆಕ್ಟ್ರಾನ್ಸ್ ಇರ್ತವೆ. ಆಕ್ಚುಲಿ ಇದರಲ್ಲಿ ಎರಡು ಲೋನ್ ಪೇರ್ಸ್ ಇರುತ್ತೆ, ಇದರಲ್ಲಿ ಒಂದು ಲೋನ್ ಪೇರ್ ಇರುತ್ತೆ, ಇದ್ರ ಮೇಲೆ ಒಂದು ಲೋನ್ ಪೇರ್ ಇರುತ್ತೆ, ಇದರಲ್ಲಿ ಎರಡು ಲೋನ್ ಪೇರ್ಸ್ ಇರುತ್ತೆ, ಇದ್ರ ಮೇಲೆ ಒಂದು ಲೋನ್ ಪೇರ್ ಇರುತ್ತೆ, ಇದ್ರ ಮೇಲೆ ಒಂದು ಲೋನ್ ಪೇರ್ ಇರುತ್ತೆ. ಎಲ್ಲ ನ್ಯೂಕ್ಲಿಯೋಫೈಲ್ಸ್, ಎಲ್ಲ ನ್ಯೂಕ್ಲಿಯೋಫೈಲ್ಸ್ ಇವು. ಇವು ನ್ಯೂಟ್ರಲ್ ನ್ಯೂಕ್ಲಿಯೋಫೈಲ್ಸ್, ಇವು ಚಾರ್ಜ್ ನ್ಯೂಕ್ಲಿಯೋಫೈಲ್ಸ್ ಅಷ್ಟೇ ಡಿಫರೆನ್ಸ್. ಇವೆಲ್ಲ ಎಲೆಕ್ಟ್ರಾನ್ ರಿಚ್ ಸ್ಪೀಸೀಸ್, ಎಲೆಕ್ಟ್ರಾನ್ ರಿಚ್ ಸ್ಪೀಸೀಸ್. ಅವು ಯಾವ ಕಡೆಗೆ ಅಟ್ರಾಕ್ಟ್ ಆಗ್ತವೆ? ಎಲೆಕ್ಟ್ರಾನ್ ಡಿಫಿಷಿಯಂಟ್ ಸೆಂಟರ್ ಕಡೆಗೆ ಅಟ್ರಾಕ್ಟ್ ಆಗ್ತವೆ. ಎಸ್ ದೀಸ್ ಆರ್ ಕಾಲ್ಡ್ ಎಸ್ ನ್ಯೂಕ್ಲಿಯೋಫೈಲ್ಸ್, ಎಸ್ ದೀಸ್ ಆರ್ ಕಾಲ್ಡ್ ಎಸ್ ನ್ಯೂಕ್ಲಿಯೋಫೈಲ್ಸ್. ಅಲ್ಲಿಗೆ ನ್ಯೂಕ್ಲಿಯೋಫೈಲ್ಸ್ ಇತ್ತ ಎಕ್ಸಾಂಪಲ್, ಎಲೆಕ್ಟ್ರೋಫೈಲ್ಸ್ ಇತ್ತ ಎಕ್ಸಾಂಪಲ್. ನೀಟಾಗಿ ಅರ್ಥ ಆಗಿದೆಯಾ? ನ್ಯೂಕ್ಲಿಯೋಫೈಲ್ಸ್ ಅರ್ಥ ಆಯ್ತಾ? ಎಲೆಕ್ಟ್ರೋಫೈಲ್ಸ್ ಅರ್ಥ ಆಗಿದೆಯಾ? ದಟ್ ಈಸ್ ಕಾರ್ಬೀನ್ಸ್, ಕಾರ್ಬೋಕೇಟಯಾನ್, ಕಾರ್ಬನ್ ಅಯಾನ್, ಫ್ರೀ ರ್ಯಾಡಿಕಲ್ಸ್, ಇವೆಲ್ಲ ರಿಯಾಕ್ಷನ್ ಇಂಟರ್ಮೀಡಿಯೇಟ್ಸ್. ಇವ ಎಲ್ಲ ರಿಯಾಕ್ಷನ್ ಇಂಟರ್ಮೀಡಿಯೇಟ್ಸ್ ಇವೆಲ್ಲ, ಅರ್ಥ ಆಯ್ತಾ? ಇವೆಲ್ಲ ರಿಯಾಕ್ಷನ್ ಇಂಟರ್ಮೀಡಿಯೇಟ್ಸ್. ನೀವು ನೀಟಾಗಿ ಒಂದೊಂದೇ ಪರ್ಫೆಕ್ಟ್ ಆಗಬೇಕು. ಡೆಫಿನೇಷನ್ ಇತ್ತ ಎಕ್ಸಾಂಪಲ್ಸ್, ಅರ್ಥ ಆಯ್ತಾ? ಗಿವ್ ಎನ್ ಎಕ್ಸಾಂಪಲ್ ಫಾರ್ ನ್ಯೂಟ್ರಲ್ ಎಲೆಕ್ಟ್ರೋಫೈಲ್ ಅಂತ ಕೇಳ್ತಾನೆ. ಇವು ಎಲೆಕ್ಟ್ರಾನ್ ಡಿಫಿಷಿಯಂಟ್ ಸ್ಪೀಸೀಸ್, ಬಿ ಎಫ್ ತ್ರೀನೋ, ಎ ಎಲ್ ಸಿ ಎಲ್ ತ್ರೀನೋ, ಎಸ್ ಓ ತ್ರೀನೋ, ಯಾವುದೊಂದು ಕೊಡ್ಬೋದು. ಏನಲ್ಲ, ನ್ಯೂಟ್ರಲ್ ಎಲೆಕ್ಟ್ರೋಫೈಲ್ಸ್. ಗಿವ್ ಎನ್ ಎಕ್ಸಾಂಪಲ್ ಫಾರ್ ನ್ಯೂಟ್ರಲ್ ನ್ಯೂಕ್ಲಿಯೋಫೈಲ್ಸ್ ಅಂತ ಕೇಳ್ತಾನೆ. ಎಚ್ ಟು ಓನೋ, ಎನ್ ಎಚ್ ತ್ರೀನೋ, ಅಮೈನೋ, ಅರ್ಥ ಆಯ್ತಾ? ಆಲ್ಕೋಹಾಲ್ ಅಥವಾ ಇದು ಪ್ರೈಮರಿ ಅಮೈನ್, ಸೆಕೆಂಡರಿ ಅಮೈನ್, ಟೆರ್ಷರಿ ಅಮೈನ್, ಯಾವುದೆಲ್ಲ ಎಕ್ಸಾಂಪಲ್ಸ್ ಕೊಡಿ. ಇವೆಲ್ಲ ನ್ಯೂಟ್ರಲ್ ನ್ಯೂಕ್ಲಿಯೋಫೈಲ್ಸ್. ಇವು ಚಾರ್ಜ್ ನ್ಯೂಕ್ಲಿಯೋಫೈಲ್ಸ್, ಇವು ಚಾರ್ಜ್ ಎಲೆಕ್ಟ್ರೋಫೈಲ್ಸ್, ಚಾರ್ಜ್ಡ್ ಎಲೆಕ್ಟ್ರೋಫೈಲ್ಸ್. ಅಲ್ಲಿ ಎಲೆಕ್ಟ್ರೋಫೈಲ್ಸ್ ಇದನ್ನ ಎಕ್ಸಾಂಪಲ್, ನ್ಯೂಕ್ಲಿಯೋಫೈಲ್ಸ್ ಇದನ್ನ ಎಕ್ಸಾಂಪಲ್, ಅರ್ಥ ಆಗಿದೆಯಾ? ಏನ್ ಎಲೆಕ್ಟ್ರೋಫೈಲ್ ಅಂದ್ರೆ? ಎಲೆಕ್ಟ್ರೋಫೈಲ್ ಅನ್ನೋದು ಎಲೆಕ್ಟ್ರಾನ್ ಡಿಫಿಷಿಯಂಟ್ ಸ್ಪೀಸಿ ವಿಚ್ ಇಸ್ ಅಟ್ರಾಕ್ಟೆಡ್ ಟುವರ್ಡ್ಸ್ ಎಲೆಕ್ಟ್ರಾನ್ ರಿಚ್ ಸೆಂಟರ್. ಎಲೆಕ್ಟ್ರಾನ್ ಡಿಫಿಷಿಯಂಟ್ ಸ್ಪೀಸಿ ಆಗಿರುತ್ತೆ ಅದು. ಎಲೆಕ್ಟ್ರೋಫೈಲ್ಸ್ ಎಲೆಕ್ಟ್ರಾನ್ ರಿಚ್ ಸೆಂಟರ್ ಕಡೆಗೆ ಅಟ್ರಾಕ್ಟ್ ಆಗ್ತದೆ. ನ್ಯೂಕ್ಲಿಯೋಫೈಲ್ಸ್ ಅಂದ್ರೆ ಏನು? ಎಲೆಕ್ಟ್ರಾನ್ ರಿಚ್ ಸ್ಪೀಸೀಸ್ ಎಲೆಕ್ಟ್ರಾನ್ ಡಿಫಿಷಿಯಂಟ್ ಸೆಂಟರ್ ಕಡೆಗೆ ಅಟ್ರಾಕ್ಟ್ ಆಗ್ತದೆ. ಅರ್ಥ ಆಗಿದೆಯಾ? ಇಟ್ಸ್ ವೆರಿ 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 ಇಂಪಾರ್ಟೆಂಟ್. ಎಲೆಕ್ಟ್ರೋಫೈಲ್ಸ್ ಇದನ್ನ ಎಕ್ಸಾಂಪಲ್, ನ್ಯೂಕ್ಲಿಯೋಫೈಲ್ಸ್ ಇದನ್ನ ಎಕ್ಸಾಂಪಲ್. ನಾವು ಎಷ್ಟೋ ಸಲ ನೀವು ಸೆಕೆಂಡ್ ಪಿ ಯು ಸಿ ಮುಗಿಯೋದ್ರಲ್ಲೇ ನಾವು ಎಲೆಕ್ಟ್ರೋಫಿಲಿಕ್ ಸಬ್ಸ್ಟಿಟ್ಯೂಷನ್ ರಿಯಾಕ್ಷನ್ಸ್, ನ್ಯೂಕ್ಲಿಯೋಫಿಲಿಕ್ ಸಬ್ಸ್ಟಿಟ್ಯೂಷನ್ ರಿಯಾಕ್ಷನ್ಸ್ ಡಿಸ್ಕಸ್ ಮಾಡ್ತಾನೆ ಇರ್ತೀವಿ. ಇದೆಲ್ಲ ಅರ್ಥ ಆಗಿದ್ರೆ ಅಲ್ಲಿ ಈಸಿ ಆಗ್ಬಿಡುತ್ತೆ. ಅರ್ಥ ಆಗಿದೆ ಅನ್ಸುತ್ತೆ. ಅಲ್ಲಿಗೆ ಫ್ರೀ ರ್ಯಾಡಿಕಲ್ ವಿತ್ ಅನ್ ಎಕ್ಸಾಂಪಲ್, ಕಾರ್ಬೋಕೇಟನ್ ವಿತ್ ಅನ್ ಎಕ್ಸಾಂಪಲ್, ಕಾರ್ಬನ್ ಅಯಾನ್ ವಿತ್ ಅನ್ ಎಕ್ಸಾಂಪಲ್, ಕಾರ್ಬಿನ್ ವಿತ್ ಅನ್ ಎಕ್ಸಾಂಪಲ್, ಎಲೆಕ್ಟ್ರೋಫೈಲ್ಸ್ ವಿತ್ ಅನ್ ಎಕ್ಸಾಂಪಲ್, ನ್ಯೂಕ್ಲಿಯೋಫೈಲ್ಸ್ ವಿತ್ ಅನ್ ಎಕ್ಸಾಂಪಲ್. ನೀಟಾಗಿ ಅರ್ಥ ಆಗಿದೆಯಾ? ಇನಿ ಡೌಟ್? ಏನ್ ನ್ಯೂಕ್ಲಿಯೋಫೈಲ್ಸ್ ಅಂದ್ರೆ? ದೀಸ್ ಆರ್ ಎಲೆಕ್ಟ್ರಾನ್ ರಿಚ್ ಸ್ಪೀಸೀಸ್, ಎಲೆಕ್ಟ್ರಾನ್ ಜಾಸ್ತಿ ಇರ್ತಕ್ಕಂಥ ಸ್ಪೀಸೀಸ್ ವಿಚ್ ಆರ್ ಅಟ್ರಾಕ್ಟೆಡ್ ಟುವರ್ಡ್ಸ್. ಯಾವ ಕಡೆಗೆ ಅಟ್ರಾಕ್ಟ್ ಆಗುತ್ತೆ? ಎಲೆಕ್ಟ್ರಾನ್ ಡಿಫಿಷಿಯಂಟ್ ಸೆಂಟರ್, ಎಲೆಕ್ಟ್ರಾನ್ ಕಡಿಮೆ ಇರ್ತಕ್ಕಂಥ ಸೆಂಟರ್ಗೆ ಅಟ್ರಾಕ್ಟ್ ಆಗುತ್ತೆ. ಅರ್ಥ ಆಯ್ತಾ? ಎಲೆಕ್ಟ್ರೋಫೈಲ್ಸ್ ಅಂದ್ರೆ ಚೆನ್ನಾಗಿ ನೋಡ್ಬಿಟ್ಟು ದುಡ್ಡು ಇಲ್ಲದೆ ಇರ್ತಕ್ಕಂಥ ಬಡವರು. ಅವ್ರು ಯಾರ ಹತ್ರ ಸಾಲ ತಗೊಳ್ತಾರೆ? ಅವ್ರು ಯಾವ ಕಡೆಗೆ ಅಟ್ರಾಕ್ಟ್ ಆಗ್ತಾರೆ ಅವರು? ಅರ್ಥ ಆಯ್ತಾ? ಎಲೆಕ್ಟ್ರಾನ್ ರಿಚ್, ಎಲೆಕ್ಟ್ರಾನ್ ರಿಚ್ ಸೆಂಟರ್ ಕಡೆಗೆ ಅಂದ್ರೆ ದುಡ್ಡು ಇರ್ತಕ್ಕಂಥವ್ರ ಕಡೆಗೆ ಅಟ್ರಾಕ್ಟ್ ಆಗ್ತದೆ. ನ್ಯೂಕ್ಲಿಯೋಫೈಲ್ಸ್ ಅಂದ್ರೆ ದುಡ್ಡು ಜಾಸ್ತಿ ಇರ್ತಕ್ಕಂಥದ್ದು. ಅವ್ರು ಯಾರು ಯಾರು ಸಾಲ ಕೊಡ್ತಾರೆ? ದುಡ್ಡು ಇಲ್ಲದೆ ಇರ್ತಕ್ಕಂಥವ್ರು ಸಾಲ ಕೊಡ್ತಾರೆ. ದಟ್ ಈಸ್ ಎಲೆಕ್ಟ್ರಾನ್ ರಿಚ್ ಸ್ಪೀಸೀಸ್, ಎಲೆಕ್ಟ್ರಾನ್ ರಿಚ್ ಸ್ಪೀಸೀಸ್ ವಿಚ್ ಆರ್ ಅಟ್ರಾಕ್ಟೆಡ್ ಟು ಎಲೆಕ್ಟ್ರಾನ್ ಡಿಫಿಷಿಯಂಟ್ ಸೆಂಟರ್.
ಎಲೆಕ್ಟ್ರಾನ್ ಡಿಫಿಷಿಯೆಂಟ್ ಸೆಂಟರ್ ಕಡೆಗೆ ಅಟ್ರಾಕ್ಟ್ ಆಗ್ತಾರೆ. ಅರ್ಥ ಆಗಿದೆಯಾ? ಎನಿ ಡೌಟ್? ಇಸ್ ವೆರಿ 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 ಇಂಪಾರ್ಟೆಂಟ್. ಅಲ್ಲಿಗೆ ಇಷ್ಟು ಪರ್ಫೆಕ್ಟ್ ಆಗಿದ್ರೆ ನೆಕ್ಸ್ಟ್ ನಾವು ಎಲೆಕ್ಟ್ರಾನ್ ಡಿಸ್ಪ್ಲೇಸ್ಮೆಂಟ್ ಎಫೆಕ್ಟ್ಸ್ ಇನ್ ಕೋವಲೆಂಟ್ ಬಾಂಡ್ಸ್. ಅರ್ಥ ಆಯ್ತಾ? ಎಲೆಕ್ಟ್ರಾನ್ ಡಿಸ್ಪ್ಲೇಸ್ಮೆಂಟ್ ಎಫೆಕ್ಟ್ಸ್ ಇನ್ ಕೋವಲೆಂಟ್ ಬಾಂಡ್ಸ್. ಎಲ್ಲ ಯು ನೋ ಆರ್ಗ್ಯಾನಿಕ್ ಮಾಲಿಕ್ಯೂಲ್ಸ್. ಅರ್ಥ ಆಯ್ತಾ? ಆಲ್ ಆರ್ಗ್ಯಾನಿಕ್ ಮಾಲಿಕ್ಯೂಲ್ಸ್ ಕಂಟೈನಿಂಗ್ ಕೋವಲೆಂಟ್ ಬಾಂಡ್ಸ್, ಅಂದ್ರೆ ಕೋವಲೆಂಟ್ ಮಾಲಿಕ್ಯೂಲ್ಸ್. ಇನ್ ಆಲ್ ಆರ್ಗ್ಯಾನಿಕ್ ಮಾಲಿಕ್ಯೂಲ್ಸ್ ದರ್ ಇಸ್ ಎ ಪ್ರೆಸೆನ್ಸ್ ಆಫ್ ಕೋವಲೆಂಟ್ ಬಾಂಡ್. ಆ ಕೋವಲೆಂಟ್ ಬಾಂಡ್ ಅಕ್ವೈರ್ಸ್ ಪೋಲಾರ್ ಕ್ಯಾರೆಕ್ಟರ್ ಇನ್ ಸರ್ಟನ್ ದಟ್ ಈಸ್ ಕೋವಲೆಂಟ್ ಬಾಂಡ್ಸ್. ಯಾಕದು ಪೋಲಾರ್ ಕ್ಯಾರೆಕ್ಟರ್ ಹೊಂದಿರುತ್ತೆ, ಏನ್ ಅಫೆಕ್ಟ್ಸ್ ಹೊಂದಿರುತ್ತವೆಲ್ಲ ಅಂತ ಡಿಸ್ಕಸ್ ಮಾಡ್ತಕ್ಕಂಥದ್ದೇ ದ ಎಲೆಕ್ಟ್ರಾನ್ ಡಿಸ್ಪ್ಲೇಸ್ಮೆಂಟ್. ಆ ಪೋಲಾರ್ ಕ್ಯಾರೆಕ್ಟರ್ ಹೊಂದಿರಬೇಕಾದ ರೀಸನ್ ಈಸ್ ಎಲೆಕ್ಟ್ರಾನ್ ಡಿಸ್ಪ್ಲೇಸ್ಮೆಂಟ್ ನಡೆದಿರುತ್ತೆ, ಎಲೆಕ್ಟ್ರಾನ್ ಡಿಸ್ಪ್ಲೇಸ್ಮೆಂಟ್. ವಾಟ್ ಇಸ್ ಎ ಕೋವಲೆಂಟ್ ಬಾಂಡ್ ಅಂತ ಗೊತ್ತಿತ್ತಾನೆ? ವಾಟ್ ಇಸ್ ಎ ಕೋವಲೆಂಟ್ ಬಾಂಡ್? ಇಟ್ ಈಸ್ ಎ ಬಾಂಡ್ ವಿಚ್ ಇಸ್ ಫಾರ್ಮ್ಡ್ ಬೈ ಮ್ಯೂಚುವಲ್ ಶೇರಿಂಗ್ ಆಫ್ ಎಲೆಕ್ಟ್ರಾನ್ಸ್. ಮ್ಯೂಚುವಲ್ ಶೇರಿಂಗ್ ಆಫ್ ಎಲೆಕ್ಟ್ರಾನ್ಸ್ ನಡೆದು ಬಾಂಡ್ ಫಾರ್ಮ್ ಆಗಿರುತ್ತೆ. ಆ ಬಾಂಡ್ ಪೋಲಾರ್ ಬಾಂಡ್ ಆಗಿರಬೇಕಾದ ರೀಸನ್ ಏನಪ್ಪ ಅಂದ್ರೆ ಎಲೆಕ್ಟ್ರಾನ್ ಡಿಸ್ಪ್ಲೇಸ್ಮೆಂಟ್ ನಡೆದಿರುತ್ತೆ. ಆ ಎಲೆಕ್ಟ್ರಾನ್ ಡಿಸ್ಪ್ಲೇಸ್ಮೆಂಟ್ ಯಾವ ತರ ನಡೆಯುತ್ತೆ ಅನ್ನೋದ್ರ ಮೇಲೆ ಡಿಫ್ರೆಂಟ್ ಡಿಫ್ರೆಂಟ್ ಎಫೆಕ್ಟ್ಸ್ ನಾವು ಡಿಸ್ಕಸ್ ಮಾಡ್ತೀವಿ. ಅವಕ್ಕೆ ಎಲೆಕ್ಟ್ರಾನಿಕ್ ಎಫೆಕ್ಟ್ಸ್ ಅಂತ ಕೂಡ ಕರಿತೀವಿ. ಏನೇಳಿ? ಎಲೆಕ್ಟ್ರಾನಿಕ್ ಎಫೆಕ್ಟ್ಸ್. ಆ ಎಲೆಕ್ಟ್ರಾನಿಕ್ ಎಫೆಕ್ಟ್ಸ್ ಯಾವ್ಯಾವ್ದು ಇದಾವೆ ಅಂತ ಹೇಳ್ಬಿಟ್ಟು ಡಿಸ್ಕಸ್ ಮಾಡೋಣ. ಅರ್ಥ ಆಯ್ತಾ? ದಟ್ ಈಸ್ ಕ್ಯಾನ್ ರಬ್ ದಿಸ್. ಅರ್ಥ ಆಗಿದೆಯಾ? ಎಲೆಕ್ಟ್ರಾನ್ ಡಿಸ್ಪ್ಲೇಸ್ಮೆಂಟ್ ಎಫೆಕ್ಟ್ಸ್ ಇನ್ ಕೋವಲೆಂಟ್ ಬಾಂಡ್ಸ್. ಎಲೆಕ್ಟ್ರಾನ್ ಡಿಸ್ಪ್ಲೇಸ್ಮೆಂಟ್ ಎಫೆಕ್ಟ್ಸ್ ಇನ್ ಕೋವಲೆಂಟ್ ಬಾಂಡ್. ಎಲೆಕ್ಟ್ರಾನ್ ಡಿಸ್ಪ್ಲೇಸ್ಮೆಂಟ್ ಎಫೆಕ್ಟ್ಸ್ ಇನ್ ಕೋವಲೆಂಟ್ ಬಾಂಡ್ಸ್. ಅರ್ಥ ಆಯ್ತಾ? ಕೋವಲೆಂಟ್ ಬಾಂಡ್ಸ್ ಅಲ್ಲಿ ಏನು ಎಲೆಕ್ಟ್ರಾನ್ ಡಿಸ್ಪ್ಲೇಸ್ಮೆಂಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡ್ತಕ್ಕಂಥದ್ದೇ ಇವತ್ತು. ನಿಮ್ಗೆ ಗೊತ್ತಿದೆ, ಇನ್ ಆರ್ಗ್ಯಾನಿಕ್ ಮಾಲಿಕ್ಯೂಲ್ಸ್ ದರ್ ಇಸ್ ಎ ಪ್ರೆಸೆನ್ಸ್ ಆಫ್ ಕೋವಲೆಂಟ್ ಬಾಂಡ್. ಆ ಕೋವಲೆಂಟ್ ಬಾಂಡ್ ಅರ್ಥ ಆಯ್ತಾ ಅಕ್ವೈರ್ಸ್ ಸಮ್ ಪೋಲಾರ್ ಕ್ಯಾರೆಕ್ಟರ್. ಆ ಪೋಲಾರ್ ಕ್ಯಾರೆಕ್ಟರ್ ಹೊಂದಿರಬೇಕಾದ್ರೆ ರೀಸನ್ ಏನಪ್ಪಾ ಅಂದ್ರೆ ದರ್ ಇಸ್ ಎ ಡಿಸ್ಪ್ಲೇಸ್ಮೆಂಟ್ ಆಫ್ ದಟ್ ಮ್ಯೂಚುವಲ್ ಶೇರಿಂಗ್ ಎಲೆಕ್ಟ್ರಾನ್ಸ್. ಆ ಎಲೆಕ್ಟ್ರಾನ್ಸ್ ಶೇರಿಂಗ್ ಆಗಿರುತ್ತೆ ನೋಡು, ಅದು ಡಿಸ್ಪ್ಲೇಸ್ಮೆಂಟ್ ನಡೆಯುತ್ತೆ. ಅದು ಪಾರ್ಷಿಯಲ್ ಡಿಸ್ಪ್ಲೇಸ್ಮೆಂಟ್ ನಡೆಯುತ್ತಾ ಕಂಪ್ಲೀಟ್ ಡಿಸ್ಪ್ಲೇಸ್ಮೆಂಟ್ ನಡೆಯುತ್ತಾ, ಅರ್ಥಾಯ್ತು ಯಾವ ಕಡೆಯಿಂದ ಯಾವ ಕಡೆಗೆ ನಡೆಯುತ್ತೆ ಅನ್ನೋದ್ರ ಮೇಲೆ ದೇರ್ ಆರ್ ಡಿಫ್ರೆಂಟ್ ಟೈಪ್ಸ್ ಆಫ್ ಎಫೆಕ್ಟ್ಸ್ ದಟ್ ಆರ್ ಕಾಲ್ಡ್ ಆಸ್ ಎಲೆಕ್ಟ್ರಾನಿಕ್ ಎಫೆಕ್ಟ್ಸ್ ಅಂತ ಕರಿತೀವಿ. ಆ ಎಫೆಕ್ಟ್ಸ್ ಯಾವ್ಯಾವಪ್ಪ ಅಂದ್ರೆ ನಂಬರ್ ಒನ್ ಈಸ್, ಅರ್ಥ ಆಯ್ತಾ, ಇಂಡಕ್ಟಿವ್ ಎಫೆಕ್ಟ್. ಏನೇಳಿ? ಇಂಡಕ್ಟಿವ್ ಎಫೆಕ್ಟ್. ನಂಬರ್ ಟೂ ಈಸ್ ದಟ್ ಈಸ್ ಮೀಸೋಮೆರಿಕ್ ಎಫೆಕ್ಟ್. ಏನೇಳಿ? ಮೀಸೋಮೆರಿಕ್ ಎಫೆಕ್ಟ್. ಅರ್ಥ ಆಯ್ತಾ? ಮೀಸೋಮೆರಿಕ್ ಎಫೆಕ್ಟ್, ಮೀಸೋಮೆರಿಕ್ ಎಫೆಕ್ಟ್. ಇದಕ್ಕಿನ್ನ ಹೆಸರಲ್ಲೇ ಅರ್ಥ ಆಯ್ತಾ, ದಟ್ ಈಸ್ ರೆಸೊನೆನ್ಸ್ ಎಫೆಕ್ಟ್ ಅಂತ ಕರೀತಾರೆ. ಏನೇಳಿ? ರೆಸೊನೆನ್ಸ್ ಎಫೆಕ್ಟ್. ಅರ್ಥ ಆಯ್ತಾ? ನಂಬರ್ ತ್ರೀ ಈಸ್ ಎಲೆಕ್ಟ್ರೋಮೆರಿಕ್ ಎಫೆಕ್ಟ್. ಅರ್ಥ ಆಯ್ತಾ? ನಂಬರ್ ಫೋರ್ ಈಸ್ ಹೈಪರ್ ಕಾನ್ಸಿಗೇಟಿವ್ ಎಫೆಕ್ಟ್. ಈ ತರ ನಾಲ್ಕು ಎಲೆಕ್ಟ್ರಾನಿಕ್ ಡಿಸ್ಪ್ಲೇಸ್ಮೆಂಟ್ ಎಫೆಕ್ಟ್ಸ್ ನಾವು ಡಿಸ್ಕಸ್ ಮಾಡ್ತೀವಿ. ಇಂಡಕ್ಟಿವ್ ಎಫೆಕ್ಟ್, ಮತ್ತೆ ಇದರಲ್ಲಿ ಟೂ ಟೈಪ್ಸ್ ಇದೆ. ಟೋಟಲ್ ಎಷ್ಟಾಯ್ತು? ಮೂರರಲ್ಲಿ ಆರು, ಒಂದು ಏಳು, ಸೆವೆನ್ ಎಫೆಕ್ಟ್ಸು ನಿಮಗೆ ಪರ್ಫೆಕ್ಟ್ ಆಗಿದ್ರೆ ಅಂತ ತಿಳ್ಕೊಳ. ಅರ್ಥ ಆಯ್ತಾ? ನಿಮಗೆ ಬೇಸಿಕ್ಸ್ ಅರ್ಥ ಆದಂಗೆ, ಅಷ್ಟು ಈಸಿ ಇದು. ಅರ್ಥ ಆಯ್ತಾ? ಏನು ಸರ್ ಈ ಸೆವೆನ್ ಎಫೆಕ್ಟ್ಸಲ್ಲಿ? ನಾವು ಒಂದೊಂದಾಗಿ ಡಿಸ್ಕಸ್ ಮಾಡೋಣ. ಇಂಡಕ್ಟಿವ್ ಎಫೆಕ್ಟ್. ಏನೇಳಿ? ಇಂಡಕ್ಟಿವ್ ಎಫೆಕ್ಟ್ ಅಂದ್ರೆ ಏನು? ಅರ್ಥ ಆಯ್ತಾ? ಇಂಡಕ್ಟಿವ್ ಎಫೆಕ್ಟ್.
இதுக்கு ஐ எஃபெக்ட் இருக்குது. ஐ எஃபெக்ட் ஏன் சார் இண்டக்டிவ் எஃபெக்ட் அது? இட் இஸ் எ பர்மனன்ட் எஃபெக்ட் வேர் பை த போலாரிட்டி இஸ் ப்ரொடியூஸ்ட் இன் ஆர்கானிக் மாலிக்யூல். போலாரிட்டி மீன்ஸ் சார்ஜ். டியூ டு த பார்ஷியல் டிஸ்பிளேஸ்மெண்ட் ஆஃப் எலக்ட்ரான்ஸ் டூ வேர்ல்ட்ஸ் ஆர் அவே ஃப்ரம் த சப்ஸ்டிடியூண்ட் குரூப். டுவோர்ட்ஸ் த சப்ஸ்டிடியூண்ட் குரூப் கடைகள் ஆகிருப்போது அவே ஃப்ரம் த சப்ஸ்டிடியூண்ட் குரூப் கடைகாகிருப்போதோ பார்ஷியல் டிஸ்பிளேஸ்மெண்ட் ஆஃப் எலக்ட்ரான்ஸ் பார்ஷியல் டிஸ்பிளேஸ்மெண்ட் ஆஃப் கோவலன்ட் பாண்டட் எலக்ட்ரான்ஸ் அர்த்தாத டிஸ்பிளேஸ்மெண்ட் நடந்து ಒಂದು ಪರ್ಮನೆಂಟ್ ಎಫೆಕ್ಟ್ ಫಾರ್ಮ್ ಆಗಿದ್ರೆ ಅದಕ್ಕೆ ಇಂಡಕ್ಟಿವ್ ಎಫೆಕ್ಟ್ ಅಂತ ಕರಿತೀವಿ. ಅರ್ಥ ಆಯ್ತಾ? ನೀವು ಹಿಂಗೆ ಬರೀರಿ, ಇಟ್ ಈಸ್ ದ ಪರ್ಮನೆಂಟ್ ಎಫೆಕ್ಟ್, ಬರೀರಿ ಇಟ್ ಈಸ್ ದ ಪರ್ಮನೆಂಟ್ ಎಫೆಕ್ಟ್, ಪರ್ಮನೆಂಟ್ ಎಫೆಕ್ಟ್, ಇಟ್ ಈಸ್ ದ ಪರ್ಮನೆಂಟ್ ಎಫೆಕ್ಟ್ whereby the electron displacement takes place, whereby the partial electron displacement is partial agagutte aste, whereby the it is the permanent effect, it is the permanent effect whereby whereby the partial electron displacement takes place, whereby the partial electron displacement takes place it is the permanent effect whereby the partial electron displacement takes place partial electron displacement takes place towards away from the substituent group away from the substituent group ನೀವು ಇಟೀಸ್ ಅಂತ ಬರೋದೇ ಇದ್ರೆ ಇಲ್ಲಿ ಈಸ್ ಕಾಲ್ಡ್ ಇಂಡಕ್ಟಿವ್ ಎಫೆಕ್ಟ್ ಅಂತ ಬರ್ರಿ. ಈಸ್ ಕಾಲ್ಡ್ ಇಂಡಕ್ಟಿವ್ ಎಫೆಕ್ಟ್ ಬರೀಬೋದ? ದ ಪರ್ಮನೆಂಟ್ ಎಫೆಕ್ಟ್ ವೇರ್ ಬೈ ದ ಪೊಲಾರಿಟಿ ಈಸ್ ಪ್ರೊಡ್ಯೂಸ್ಡ್ ಇನ್ ಬರೀ ದ ಪರ್ಮನೆಂಟ್ ಎಫೆಕ್ಟ್ ವೇರ್ ಬೈ ದ polarity is produced and bari sari where by the polarity is produced polarity means charge is produced the permanent effect whereby the polarity is produced whereby the polarity is produced in organic molecule the permanent effect whereby the polarity is produced in the organic molecule due to partial electron displacement takes place due to partial electron displacement takes place towards or away from the substituent group is called as inductive effecting barvichana irutte idu correct definition artha aita ond organic molecule alli ಪೊಲಾರಿಟಿ ಪ್ರೊಡ್ಯೂಸ್ ಆಗ್ಬೇಕಾದ್ರೆ ಒಂದು ಆರ್ಗ್ಯಾನಿಕ್ ಮಾಲಿಕ್ಯೂಲ್ ಪೊಲಾರಿಟಿ ಪ್ರೊಡ್ಯೂಸ್ ಆಗ್ತಕ್ಕಂಥದ್ದು ಹೆಂಗಪ್ಪ ಅಂದ್ರೆ ಅರ್ಥ ಆಯ್ತಾ? ಈ ಒಂದು ಇಂಡಕ್ಟಿವ್ ಎಫೆಕ್ಟ್ ಇಂದ ಆಗುತ್ತೆ. ಏನ್ ಇಂಡಕ್ಟಿವ್ ಎಫೆಕ್ಟ್ ಅಂದ್ರೆ ದ ಪರ್ಮನೆಂಟ್ ಎಫೆಕ್ಟ್ ಅಂದ್ರೆ ಪರ್ಮನೆಂಟ್ ಎಫೆಕ್ಟ್ ವೇರ್ ಬೈ ದ ಪೊಲಾರಿಟಿ ಇಸ್ ಪ್ರೊಡ್ಯೂಸ್ಡ್ ಇನ್ ಆರ್ಗ್ಯಾನಿಕ್ ಮಾಲಿಕ್ಯೂಲ್ಸ್ ಡ್ಯೂ ಟು ದ ಪಾರ್ಷಿಯಲ್ ಡಿಸ್ಪ್ಲೇಸ್ಮೆಂಟ್ ಆಫ್ ದ ಎಲೆಕ್ಟ್ರಾನ್ ದ ಪಾರ್ಷಿಯಲ್ ಎಲೆಕ್ಟ್ರಾನ್ ಡಿಸ್ಪ್ಲೇಸ್ಮೆಂಟ್ ಟೇಕ್ಸ್ ಪ್ಲೇಸ್ ಟುವರ್ಡ್ಸ್ ಅವೇ ಫ್ರಮ್ ದ ಸಬ್ಸ್ಟಿಟ್ಯೂಂಟ್ ಗ್ರೂಪ್ ಸಬ್ಸ್ಟಿಟ್ಯೂಂಟ್ ಗ್ರೂಪ್ ಕಡೆಗೆ ಆಗಿರ್ಬೋದು ಅಥವಾ ಅವೇ ಫ್ರಮ್ ದ ಸಬ್ಸ್ಟಿಟ್ಯೂಂಟ್ ಗ್ರೂಪ್ ಕಡೆಗೆ ಆಗಿರ್ಬೋದು. ಎಲೆಕ್ಟ್ರಾನ್ ಪಾರ್ಷಿಯಲ್ ಡಿಸ್ಪ್ಲೇಸ್ಮೆಂಟ್ ಆಫ್ ಸಿಗ್ಮಾ ಎಲೆಕ್ಟ್ರಾನ್ಸ್ ಟೇಕ್ಸ್ ಪ್ಲೇಸ್ ಬೇಕಾದ್ರೆ ಅದು ಕೂಡ ಬರ್ರಿ ಯಾವ ಎಲೆಕ್ಟ್ರಾನ್ ಅಂತ ಅರ್ಥ ಆಯ್ತಾ? ಇಲ್ಲಿ ಬೇಕಾದ್ರೆ ಪಾರ್ಷಿಯಲ್ ಸಿಗ್ಮಾ ಎಲೆಕ್ಟ್ರಾನ್ ಡಿಸ್ಪ್ಲೇಸ್ ಸಿಗ್ಮಾ ಎಲೆಕ್ಟ್ರಾನ್ ಡಿಸ್ಪ್ಲೇಸ್ಮೆಂಟ್ ಟೇಕ್ಸ್ ಪ್ಲೇಸ್ ಅಂತ ಕೂಡ ಬರೀವ್ರಿ. ಅರ್ಥ ಆಯ್ತಾ? ಪೂರ್ತಿಯಾಗಿ ಬರೀವ್ರಿ ನೀಟಾಗಿ. ದ ಪರ್ಮನೆಂಟ್ ಎಫೆಕ್ಟ್ ನೀಟಾಗಿ ಬರೀತೀನಿ ನೋಡಿ. ಅರ್ಥ ಆಯ್ತಾ? ದ ಪರ್ಮನೆಂಟ್ ಎಫೆಕ್ಟ್ whereby the polarity
is produced, whereby the polarity is produced in organic molecules or organic compounds. The permanent effect whereby the polarity is produced in the organic molecule due to partial displacement of partial displacement of sigma electrons towards or away from the substituent group is called inductive effect. Baribodha, this is the definition, correct definition. The permanent inductive effect, the permanent effect whereby the polarity in the charge is produced in the organic molecules due to the partial displacement of sigma electrons towards or away from the substituent group is called as inductive effect. One example thodana nodi. ಇದು ಆರ್ಗ್ಯಾನಿಕ್ ಮಾಲಿಕ್ಯೂಲ್ ಅರ್ಥ ಆಯ್ತಾ? ನಾ ಬೇಕಾದ್ರೆ ಹೆಚ್ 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 ಅರ್ಥ ಆಯ್ತಾ? ಒಂದು ಸಿ ಎಲ್ ಅಂತ ತಗೊಳ್ತೀನಿ, ಸಿ ಎಸ್ ತ್ರೀ ಸಿ ಎಲ್ ಇದೆ. ಇದು ಅರ್ಥ ಆಯ್ತಾ? ಇವಾಗ ಸಿ ಎಸ್ ತ್ರೀ ಸಿ ಎಲ್ ಅಲ್ಲಿ ಇದು ಸಬ್ಸ್ಟಿಟ್ಯೂಟ್ ಗ್ರೂಪ್ ಯಾವುದು? ಸಿ ಎಲ್. ಈ ಸಿ ಎಲ್ ಮತ್ತೆ ಸಿ ಮತ್ತೆ ಅಲ್ಲಿ ಒಂದು ಬಾಂಡ್ ಇದೆ, ಅದು ಸಿಗ್ಮಾ ಎಲೆಕ್ಟ್ರಾನ್ಸ್. When compared to carbon Cl, Cl is substituent group, no? When compared to carbon, Cl is more electronegative. Hence, towards the attacking reagent, there is a partial sigma electrons takes place to become delta minus. The carbon atom becomes delta plus. There is a charge is produced, no? There is a delta plus and delta minus is the polarity, no? Yavaga, ivaga enagide? Ee substituent group kadega agide. ಕಾರ್ಬನ್ ಐಟಮ್ ಕಡೆಯಿಂದ. ಅರ್ಥ ಆಯ್ತಾ? ಒಂದು ವೇಳೆ ಈ ಸಬ್ಸ್ಟಿಟ್ಯೂಟ್ ಗ್ರೂಪ್ ಕಡೆಯಿಂದ ಕಾರ್ಬನ್ ಐಟಮ್ ಆದ್ರೂ ಸಹ ಸಿಗ್ಮಾ ಎಲೆಕ್ಟ್ರಾನ್ಸ್ ಡಿಸ್ಪ್ಲೇಸ್ಮೆಂಟ್ ಆದ್ರೂ ಸಹ ಅದು ಕೂಡ ಇಂಡಕ್ಟಿವ್ ಎಫೆಕ್ಟೇ. ಅದರಿಂದ ಬೇಸ್ಡ್ ಆನ್ ದಿಸ್ ಅಗೇನ್ ಟೂ ಟೈಪ್ಸ್, ಪಾಸಿಟಿವ್ ಇಂಡಕ್ಟಿವ್ ಎಫೆಕ್ಟ್ ಮತ್ತೆ ನೆಗೆಟಿವ್ ಇಂಡಕ್ಟಿವ್ ಎಫೆಕ್ಟ್. ಪಾಸಿಟಿವ್ ಇಂಡಕ್ಟಿವ್ ಎಫೆಕ್ಟ್ ಮತ್ತೆ ನೆಗೆಟಿವ್ ಇಂಡಕ್ಟಿವ್ ಎಫೆಕ್ಟ್ ಅಂತ ಟೂ ಟೈಪ್ಸ್ ಇದೆ, ಅದನ್ನ ಮತ್ತೆ ಡಿಸ್ಕಸ್ ಮಾಡ್ಕೊಳ್ಳೋಣ. ಟೋಟಲ್ ಇಂಡಕ್ಟಿವ್ ಎಫೆಕ್ಟ್ ಆಗ್ಬಿಟ್ಟು ನಿಮ್ಗೆ ಅರ್ಥ ಆಗ್ಬಿಟ್ಟಿದ್ರೆ ಅದೆರಡು ಅರ್ಥ ಆದಂಗೆ. ಟೂ ಟೈಪ್ಸ್ ಆಫ್ ಇಂಡಕ್ಟಿವ್ ಎಫೆಕ್ಟ್ಸ್. ಏನ್ ಇಂಡಕ್ಟಿವ್ ಎಫೆಕ್ಟ್ ಅಂದ್ರೆ, ಆ ಇಂಡಕ್ಟಿವ್ ಎಫೆಕ್ಟ್ ಅನ್ನೋದು ಒಂದು ಪರ್ಮನೆಂಟ್ ಎಫೆಕ್ಟ್. ಅರ್ಥ ಆಯ್ತಾ? ವೇರ್ ಬೈ ದ ಪೊಲಾರಿಟಿ, ಪೊಲಾರಿಟಿ ಮೀನ್ ಚಾರ್ಜ್ ಈಸ್ ಪ್ರೊಡ್ಯೂಸ್ಡ್ ಇನ್ ದ ಆರ್ಗ್ಯಾನಿಕ್ ಮಾಲಿಕ್ಯೂಲ್. ಈ ಆರ್ಗ್ಯಾನಿಕ್ ಮಾಲಿಕ್ಯೂಲ್ ಚಾರ್ಜ್ ಪ್ರೊಡ್ಯೂಸ್ ಆಗಿದೆ. ಹೆಂಗ್ ಪ್ರೊಡ್ಯೂಸ್ ಆಗಿದೆ, ಯಾಕೆ ಪ್ರೊಡ್ಯೂಸ್ ಆಗಿದೆ ಅಂದ್ರೆ, ಡ್ಯೂ ಟು ಪಾರ್ಷಿಯಲ್ ಡಿಸ್ಪ್ಲೇಸ್ಮೆಂಟ್. ಪಾರ್ಷಿಯಲ್ ಅಂದ್ರೆ ಕಂಪ್ಲೀಟ್ ಆಗಿಲ್ಲ, ಕಂಪ್ಲೀಟ್ ಆಗಿದ್ರೆ ಇದು ಪ್ಲಸ್ ಆಗ್ಬಿಡ್ತಾ ಇದು ಮೈನಸ್ ಆಗ್ಬಿಡ್ತಾ ಇತ್ತು, ಇದು ಪ್ಲಸ್ ಆಗ್ಬಿಡ್ತಾ ಇತ್ತು. ಅದನ್ನ ಕಂಪ್ಲೀಟ್ ಆಗಿಲ್ಲ, ಅದಕ್ಕೋಸ್ಕರ ಡೆಲ್ಟಾ ಮೈನಸ್ ಡೆಲ್ಟಾ ಪ್ಲಸ್. ಡ್ಯೂ ಟು ಪಾರ್ಷಿಯಲ್ ಡಿಸ್ಪ್ಲೇಸ್ಮೆಂಟ್ ಆಫ್ ಸಿಗ್ಮಾ ಎಲೆಕ್ಟ್ರಾನ್ಸ್, ಇದು ಪೈ ಎಲೆಕ್ಟ್ರಾನ್ಸ್ ಇಲ್ಲ, ಡಬಲ್ ಬಾಂಡ್ ಇದ್ರೆ ಪೈ ಎಲೆಕ್ಟ್ರಾನ್ಸ್ ಬರ್ತಾ ಇತ್ತು, ಒಂದೇ ಸಿಂಗಲ್ ಬಾಂಡ್ ಇದ್ರೆ ಸಿಗ್ಮಾ ಎಲೆಕ್ಟ್ರಾನ್ಸ್. ಟುವರ್ಡ್ಸ್ ಆರ್ ಅವೆ, ಇವಾಗ ಏನಾಗಿದೆ, ಇಲ್ಲಿ ಟುವರ್ಡ್ಸ್ ಸಬ್ಸ್ಟಿಟ್ಯೂಟ್ ಗ್ರೂಪ್ ಆಗಿದೆಯಾ? ಇದು ಸಬ್ಸ್ಟಿಟ್ಯೂಟ್ ಗ್ರೂಪ್. ಇದು ಈ ಸಬ್ಸ್ಟಿಟ್ಯೂಟ್ ಗ್ರೂಪ್ ಕಡೆಗೆ ಆಗಿರ್ಬೋದು ಅಥವಾ ಸಬ್ಸ್ಟಿಟ್ಯೂಟ್ ಗ್ರೂಪ್ ಕಡೆಯಿಂದ ಕಾರ್ಬನ್ ಆಟಮ್ ಕಡೆಗೆ ಆಗಿರ್ಬೋದು, ಪಾರ್ಷಿಯಲ್ ಡಿಸ್ಪ್ಲೇಸ್ಮೆಂಟ್ ಆಫ್ ಎಲೆಕ್ಟ್ರಾನ್ಸ್ ನಡೆದು, ಅರ್ಥ ಆಯ್ತಾ, ಒಂದು ಪೊಲಾರಿಟಿ ಪ್ರೊಡ್ಯೂಸ್ ಆಗಿದ್ರೆ ಅದಕ್ಕೇನಂತ ಕರಿತೀವಿ? ಇಂಡಕ್ಟಿವ್ ಎಫೆಕ್ಟ್ ಅಂತ ಕರಿತೀವಿ. ಏನೇಳಿ? ಇಂಡಕ್ಟಿವ್ ಎಫೆಕ್ಟ್ ಅಂತ ಕರಿತೀವಿ. ಇವಾಗ ಇಂಡಕ್ಟಿವ್ ಎಫೆಕ್ಟ್ ಇದನ್ನ ಅರ್ಥ ಆಗಿದೆಯಾ? ಈ ಇಂಡಕ್ಟಿವ್ ಎಫೆಕ್ಟ್ ಅನ್ನೋದು ಪರ್ಮನೆಂಟ್ ಎಫೆಕ್ಟ್, ಅದು ಅಥವಾ ಅದೊಂದು ಪರ್ಮನೆಂಟ್ ಎಲೆಕ್ಟ್ರಾನಿಕ್ ಎಫೆಕ್ಟ್ ಅದು. ಅರ್ಥ ಆಯ್ತಾ? ವೇರ್ ಬೈ ದ ಪೊಲಾರಿಟಿ, ಪೊಲಾರಿಟಿ ಮೀನ್ ಚಾರ್ಜ್ ಈಸ್ ಪ್ರೊಡ್ಯೂಸ್ಡ್ ಇನ್ ಆರ್ಗ್ಯಾನಿಕ್ ಮಾಲಿಕ್ಯೂಲ್. ಯಾಕೆ ಚಾರ್ಜ್ ಪ್ರೊಡ್ಯೂಸ್ ಆಗಿದೆ? ಡ್ಯೂ ಟು ಡಿಸ್ಪ್ಲೇಸ್ಮೆಂಟ್ ಆಫ್ ಸಿಗ್ಮಾ ಎಲೆಕ್ಟ್ರಾನ್ಸ್. ಇದು ಸಿಗ್ಮಾ ಬಂದ್ತಾನೆ, ಆ ಸಿಗ್ಮಾ ಎಲೆಕ್ಟ್ರಾನ್ಸ್ ಟುವರ್ಡ್ಸ್ ಆರ್ ಅವೇ ಫ್ರಮ್ ದ ಸಬ್ಸ್ಟಿಟ್ಯೂಯೆಂಟ್ ಗ್ರೂಪ್.
ಈ ಸಬ್ಸ್ಟಿಟ್ಯೂಟ್ ಗ್ರೂಪ್ ಇದರಲ್ಲಿ ಸಿಎಲ್ ತಾನೆ, ಸಿಎಲ್ ಕಡೆಗೆ ಆಗಿರ್ಬೋದು ಅಥವಾ ಈ ಕಡೆಯಿಂದ ಆ ಕಡೆಗೆ ಆಗಿರ್ಬೋದು, ಬಟ್ ಇಲ್ಲಿ ಸಿಎಲ್ ಕಡೆಗೆ ಆಗತ್ತೆ. ಯಾಕಾಗತ್ತೆ ಅಂದ್ರೆ ಸಿಎಲ್ ಇಸ್ ಮೋರ್ ಎಲೆಕ್ಟ್ರಾನಿಕ್ ದೇವನ್ ಕಾರ್ಬನ್ ಐಟಮ್. ಸಿಎಲ್ ಕಾರ್ಬನ್ ಐಟಮ್ ಗಿಂತ ಮೋರ್ ಎಲೆಕ್ಟ್ರಾನಿಕ್ಟಿವಿಟಿ ಹೊಂದಿರುತ್ತೆ. ಯಾಕೆ ಸರ್ ಸಿಎಲ್ ಇಸ್ ಮೋರ್ ಎಲೆಕ್ಟ್ರಾನಿಕ್ ದೇವನ್ ಕಾರ್ಬನ್ ಐಟಮ್? ಸಿಎಲ್ ಇಸ್ ಓನ್ಲಿ ಒನ್ ಎಲೆಕ್ಟ್ರಾನ್ ಲೆಸ್ ಟು ಫಾರ್ಮ್ ಸ್ಟೇಬಲ್ ಎಲೆಕ್ಟ್ರಾನಿಕ್ ನೆಕ್ಸ್ಟ್ ಹೈಯರ್ ಏರ್ ಗ್ಯಾಸ್. ನೆಕ್ಸ್ಟ್ ಹೈಯರ್ ಏರ್ ಗ್ಯಾಸ್ ಎಲೆಕ್ಟ್ರಾನಿಕ್ ಕನ್ವರ್ಷನ್ ಹೊಂದಿರಬೇಕಾದ್ರೆ ಆಗಬೇಕಾದ್ರೆ ಮುಂದೆ ಎಲೆಕ್ಟ್ರಾನ್ ಮಾತ್ರ ಕಡಿಮೆ ಇರುತ್ತೆ ಸಿಎಲ್ ಅಲ್ಲಿ. ಅದೇ ಕಾರ್ಬನ್ ಅಲ್ಲಿ ಫೋರ್ ಎಲೆಕ್ಟ್ರಾನ್ಸ್ ಕಡಿಮೆ ಇರುತ್ತೆ ಟು ಫಾರ್ಮ್ ಆನ್ ಆಕ್ಟೆಟ್. ಆಕ್ಟೆಟ್ ಆಗಿರ್ಬೇಕಾದ್ರೆ ನಾಲ್ಕು ಎಲೆಕ್ಟ್ರಾನ್ಸ್ ಕಡಿಮೆ, ಆಕ್ಟೆಟ್ ಆಗಬೇಕಂದ್ರೆ ಸ್ಟೇಬಲ್ ಎಲೆಕ್ಟ್ರಾನಿಕ್ ಕನ್ವರ್ಷನ್ ಫಾರ್ಮ್ ಆಗಬೇಕಾದ್ರೆ ನಾಲ್ಕು ಎಲೆಕ್ಟ್ರಾನ್ಸ್ ಕಡಿಮೆ ಇರುತ್ತೆ. ಆದ್ರಿಂದ ಸಿಎಲ್ ಇಸ್ ಮೋರ್ ಎಲೆಕ್ಟ್ರಾನಿಕ್ಟಿವ್. ಅರ್ಥ ಆಯ್ತಾ? ಯಾವಾಗ ಸಿಎಲ್ ಇಸ್ ಮೋರ್ ಎಲೆಕ್ಟ್ರಾನಿಕ್ಟಿವ್ ಹೊಂದಿದೆಯೋ ಈ ಒಂದು ಸಿಗ್ಮಾ ಎಲೆಕ್ಟ್ರಾನ್ಸ್ ಪಾರ್ಷಿಯಲ್ ಆಗಿ ಯಾವ ಕಡೆಗೆ ಆಗತ್ತೆ? ಸಿಎಲ್ ಕಡೆಗೆ ಆಗತ್ತೆ. ಯಾವಾಗ ಪಾರ್ಷಿಯಲ್ ಆಗಿ ಸಿಎಲ್ ಕಡೆಗೆ ಆಯ್ತೋ ಸಿಎಲ್ ಐಟಮ್ ಮೇಲೆ ಡೆಲ್ಟಾ ಮೈನಸ್ ಪಾರ್ಷಿಯಲಿ ನೆಗೆಟಿವ್ ಚಾರ್ಜ್ ಆಗುತ್ತೆ, ಆನ್ ಕಾರ್ಬನ್ ಐಟಮ್ ಸ್ಲೈಟ್ಲಿ ಪಾಸಿಟಿವ್ ಚಾರ್ಜ್ ದಟ್ ಇಸ್ ಡೆಲ್ಟಾ ಪ್ಲಸ್ ಆಗುತ್ತೆ. ಯಾವಾಗ ಈ ಮೀಥೈಲ್ ಕ್ಲೋರೈಡ್ ಅಲ್ಲಿ ಅಥವಾ ಕ್ಲೋರೋ ಮೀಥೇನ್ ಅಂತ ಕರಿತೀವಿ ಹಿಂಗಾಗತ್ತೋ ಆವಾಗ ಇದರಲ್ಲಿ ನ್ಯೂಕ್ಲಿಯೋಫಿಲಿಕ್ ಸಬ್ಸ್ಟಿಟ್ಯೂಷನ್ ರಿಯಾಕ್ಷನ್ಸ್ ಆಗುತ್ತೆ. ಹೇಳಿ, ಎಲೆಕ್ಟ್ರಾನ್ ಡಿಫಿಷಿಯನ್ಸ್ ಸೆಂಟರ್ ಇಲ್ಲಿ ಆಗಿದೆಯಾ, ನ್ಯೂಕ್ಲಿಯೋಫೈಲ್ ಬಂದು ಅಟ್ಯಾಕ್ ಆಗುತ್ತೆ. ನ್ಯೂಕ್ಲಿಯೋಫೈಲ್ ಬಂದು ಅಟ್ಯಾಕ್ ಆಗುತ್ತೆ. ನ್ಯೂಕ್ಲಿಯೋಫೈಲ್ ಎಲೆಕ್ಟ್ರಾನ್ ರಿಚ್ ಸ್ಪೀಸಿ ಬಂದು ಇಲ್ಲಿ ಅಟ್ಯಾಕ್ ಆಗುತ್ತೆ. ಟೋಟಲ್ ಅಲ್ಲಿ ಮತ್ತೆ ಮುಂದೆ ನೋಡ್ಕೊಳ್ಳೋಣ. ಟೋಟಲ್ ಇಂಡಕ್ಟಿವ್ ಎಫೆಕ್ಟ್ ಇದನ್ನ ಅರ್ಥ ಆಗಿದೆಯಾ? ದ ಪರ್ಮನೆಂಟ್ ಎಫೆಕ್ಟ್ ವೇರ್ ಬೈ ದ ಪೊಲಾರಿಟಿ ಇಸ್ ಪ್ರೊಡ್ಯೂಸ್ಡ್ ಇನ್ ದ ಆರ್ಗ್ಯಾನಿಕ್ ಮಾಲಿಕ್ಯೂಲ್ಸ್ ಡ್ಯೂ ಟು ಪಾರ್ಷಿಯಲ್ ಡಿಸ್ಪ್ಲೇಸ್ಮೆಂಟ್ ಆಫ್ ಸಿಗ್ಮಾ ಎಲೆಕ್ಟ್ರಾನ್ಸ್ ಟು ವರ್ಲ್ಡ್ಸ್ ಆರ್ ಅವೇ ಫ್ರಮ್ ದ ಸಬ್ಸ್ಟಿಟ್ಯೂಟ್ ಗ್ರೂಪ್ ಇಸ್ ಕಾಲ್ಡ್ ಆಸ್ ಇಂಡಕ್ಟಿವ್ ಎಫೆಕ್ಟ್. ಎಕ್ಸಾಂಪಲ್ ಇಂಡಕ್ಟಿವ್ ಎಫೆಕ್ಟ್ ಇದು. ವಾಟ್ ಇಸ್ ಇಂಡಕ್ಟಿವ್ ಎಫೆಕ್ಟ್ ಗಿವನ್ ಎಕ್ಸಾಂಪಲ್ ಅಂತ ಕೇಳಿ ಬರೀಬಹುದಾ? ನೆಕ್ಸ್ಟ್ ಇಂಡಕ್ಟಿವ್ ಎಫೆಕ್ಟ್ಸ್ ಅಲ್ಲಿ ಟೂ ಟೈಪ್ಸ್ ಇದಾವೆ. ಅರ್ಥ ಆಯ್ತಾ? ಪಾಸಿಟಿವ್ ಇಂಡಕ್ಟಿವ್ ಎಫೆಕ್ಟ್, ನೆಗೆಟಿವ್ ಇಂಡಕ್ಟಿವ್ ಎಫೆಕ್ಟ್. ದಿಸ್ ಕ್ಲಾಸಿಫಿಕೇಶನ್ ಬೇಸ್ಡ್ ಆನ್ ದ ಟೈಪ್ ಆಫ್ ಸಬ್ಸ್ಟಿಟ್ಯೂಟ್ ಗ್ರೂಪ್ ಈಚ್ ಇಸ್ ಅಟ್ಯಾಚ್ಡ್ ಟು ದ ಕಾರ್ಬನ್ ಚೈನ್. ಈ ಟುವರ್ಡ್ಸ್ ದ ಸಬ್ಸ್ಟಿಟ್ಯೂಟ್ ಗ್ರೂಪ್ ಕಡೆಗಾದ್ರೆ ಈ ಸಿಗ್ಮಾ ಎಲೆಕ್ಟ್ರಾನ್ಸ್ ಟುವರ್ಡ್ಸ್ ದ ಸಬ್ಸ್ಟಿಟ್ಯೂಟ್ ಗ್ರೂಪ್ ಕಡೆಗೆ ಪಾರ್ಷಿಯಲ್ ಆಗಿ ಡಿಸ್ಪ್ಲೇಸ್ಮೆಂಟ್ ನಡೆದರೆ ದಟ್ ಈಸ್ ಕಾಲ್ಡ್ ಆಸ್ ನೆಗೆಟಿವ್ ಇಂಡಕ್ಟಿವ್ ಎಫೆಕ್ಟ್. ಅವೇ ಫ್ರಮ್ ದ ಸಬ್ಸ್ಟಿಟ್ಯೂಟ್ ಗ್ರೂಪ್ ಅಂದ್ರೆ ಸಬ್ಸ್ಟಿಟ್ಯೂಟ್ ಗ್ರೂಪ್ ಕಡೆಯಿಂದ ಕಾರ್ಬನ್ ಐಟಮ್ ಕಡೆಗಾದ್ರೆ ಯಾವಾಗತ್ತೆ? ಈ ಸಬ್ಸ್ಟಿಟ್ಯೂಟ್ ಗ್ರೂಪ್ ಕಾರ್ಬನ್ ಐಟಮ್ ಗಿಂತ ಲೆಸ್ ಎಲೆಕ್ಟ್ರಾನಿಕ್ಟಿವ್ ಆಗಿದ್ರೆ ಅವಾಗ ಏನಾಗುತ್ತೆ? ಕಾರ್ಬನ್ ಐಟಮ್ ಕಡೆಗೆ ಎಲೆಕ್ಟ್ರಾನ್ ಡಿಸ್ಪ್ಲೇಸ್ಮೆಂಟ್ ನಡೆಯುತ್ತೆ ಪಾರ್ಷಿಯಲ್ ಆಗಿ. ಅವಾಗ ಏನಾಗುತ್ತೆ? ಸಬ್ಸ್ಟಿಟ್ಯೂಟ್ ಗ್ರೂಪ್ ಮೇಲೆ ನೆಗೆಟಿವ್ ಚಾರ್ಜ್ ಆಗುತ್ತೆ, ಕಾರ್ಬನ್ ಐಟಮ್ ಅಲ್ಲಿ ಸಾರಿ ಪಾಸಿಟಿವ್ ಚಾರ್ಜ್ ಆಗುತ್ತೆ, ಕಾರ್ಬನ್ ಐಟಮ್ ಅಲ್ಲಿ ನೆಗೆಟಿವ್ ಚಾರ್ಜ್ ಆಗುತ್ತೆ. ಯಾವಾಗ ಅವೇ ಫ್ರಮ್ ದ ಸಬ್ಸ್ಟಿಟ್ಯೂಟ್ ಗ್ರೂಪ್ ನಡೆದಿದೆ ಅದಕ್ಕೆ ಏನಂತ ಕರಿತೀವಿ? ಪಾಸಿಟಿವ್ ಇಂಡಕ್ಟಿವ್ ಎಫೆಕ್ಟ್ ಅಂತ ಕರಿತೀವಿ. ಈ ಪಾಸಿಟಿವ್ ಇಂಡಕ್ಟಿವ್ ಎಫೆಕ್ಟ್ ಇದನ್ ಎಕ್ಸಾಂಪಲ್, ನೆಗೆಟಿವ್ ಇಂಡಕ್ಟಿವ್ ಎಫೆಕ್ಟ್ ಇದನ್ ಎಕ್ಸಾಂಪಲ್. ಯಾವ್ಯಾವ ಗ್ರೂಪ್ ಶೋಸ್ ಪಾಸಿಟಿವ್ ಇಂಡಕ್ಟಿವ್ ಎಫೆಕ್ಟ್, ಯಾವ್ಯಾವ ಗ್ರೂಪ್ ಶೋಸ್ ನೆಗೆಟಿವ್ ಇಂಡಕ್ಟಿವ್ ಎಫೆಕ್ಟ್ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಡಿಸ್ಕಸ್ ಮಾಡಿ. ಅರ್ಥ ಆಯ್ತಾ? ವಿಲ್ ಕಂಟಿನ್ಯೂ. ದಟ್ ಈಸ್ ಇನ್ನು ಮೀಸೋಮೆರಿಕ್ ಎಫೆಕ್ಟ್, ಟೈಪ್ಸ್ ಆಫ್ ಮೀಸೋಮೆರಿಕ್ ಎಫೆಕ್ಟ್. ಅರ್ಥ ಆಯ್ತಾ? ಎಲೆಕ್ಟ್ರೋಮೆರಿಕ್, ಟೈಪ್ಸ್ ಆಫ್ ಎಲೆಕ್ಟ್ರೋಮೆರಿಕ್ ಎಫೆಕ್ಟ್, ಮತ್ತೆ ಇನ್ನೊಂದು ಯಾವುದು? ಕೈಪರ್ ಕಾನ್ಸಿಗೇಟಿವ್ ಎಫೆಕ್ಟ್. ಇದೆಲ್ಲ ಸೇರಿ ಒಂದು ಕ್ಲಾಸ್ ಇರ್ಸುತ್ತೆ. ವಿಲ್ ಡಿಸ್ಕಸ್ ಇನ್ ನೆಕ್ಸ್ಟ್ ಕ್ಲಾಸ್. ಥ್ಯಾಂಕ್ ಯು. ನೀವು ಪ್ರತಿಯೊಂದು ಕ್ಲಾಸಲ್ಲಿ ಏನ್ ಮಾಡ್ತಿದೀವೋ ಅದನ್ನ ಸರಿ ಬರೆದು ಅರ್ಥ ಮಾಡಿಕೊಂಡು ರಿಪಿಟೇಷನ್ ಮಾಡಿ ಅರ್ಥ ಮಾಡ್ಕೊಳ್ಳಿ. ನೀಟಾಗಿ ಬರೆದು ನೀಟಾಗಿ ಅರ್ಥ ಮಾಡ್ಕೊಳ್ಳಿ, ನಿಮ್ಗೆ ಈಸಿ ಆಗುತ್ತೆ. ಥ್ಯಾಂಕ್ ಯು. ಥ್ಯಾಂಕ್ ಯು.